हलो नमस्कार चकबंदी विशेष कार्यक्रम के स्वागत नानु अरुण बड़गे जिद्दाजिद्दिन कण आदंत राज्यसभेयल्लि बीजेपि याको एडुवदंते कानिस्ता इदे एरडु सीटुगळन्नु पडेकोंडु सुम्मने इरबेकागित्तु आदरे मूरने सीटिनल्लि अदन्नु नानु पडदे तीरबेकु अन्नो हटक्के बिद्दु आ जिद्दिगे बिद्दु ಎಲ್ಲೋ ಒಂಚೂರು ಕೈ ಸುಟ್ಟಂಗೆ ಕಾಣ್ತಾ ಇದೆ. ಇದರಿಂದಾಗಿ ಕಾಂಗ್ರೆಸ್ಗೆ ಒಂದಿಷ್ಟು ನೈತಿಕ ಬಲ ಸಿಗ್ತಾ ಇದೆ. ಆದ್ರೆ ಇದ್ರ ಮಧ್ಯದಲ್ಲಿ ಮತ್ತೊಂದಿಷ್ಟು ಪ್ರಶ್ನೆಗಳು ನಮ್ಮನ್ನ ಕಾಡಕ್ಕೆ ಶುರುವಾಗುತ್ತೆ. ಅಮಿತ್ ಶಾ ಅವರು ರಾಜ್ಯಕ್ಕೆ ಬರ್ತಾ ಇದ್ದಾರೆ. ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ರಾಜ್ಯಸಭೆಯಲ್ಲಿ ಒಂದಿಷ್ಟು ಪ್ರಚಂಡವಾಗಿ ನಿಂತ್ಕೊಂಡು ಎದುರಿಸಿದಂತ ಡಿ ಕೆ ಶಿವಕುಮಾರ್ ಅವರು ಈಗ ಅಮಿತ್ ಶಾ ಅವರನ್ನ ಹೇಗೆ ಎದುರಿಸ್ತಾರೆ ಅನ್ನೋ ಒಂದು ಪ್ರಶ್ನೆ ಕಾಡ್ತಾ ಇದೆ. ಇನ್ನೊಂದು ಕಡೆ ಅಮಿತ್ ಶಾ ಅವರು ಇಲ್ಲಿಗೆ ಬರ್ತಾ ಇದ್ದಾರೆ ಅನ್ನೋದಾದ್ರೆ ರಾಜ್ಯದಲ್ಲಿರುವಂತಹ ಬಿಜೆಪಿ ನಾಯಕರು ಏನ್ ಮಾಡ್ತಾ ಇದ್ದಾರೆ, ಶಕ್ತಿನೇ ಇಲ್ವಾ ಅನ್ನೋ ಪ್ರಶ್ನೆ ಮತ್ತೊಂದು ಕಾಣಿಸುತ್ತೆ. ಅಮಿತ್ ಶಾ ಅವರು ಕರ್ನಾಟಕಕ್ಕೆ ಬರ್ತಾರೆ, ಇಲ್ಲಿರುವಂತಹ ಡಿ ಕೆ ಶಿವಕುಮಾರ್ ಅವರು ಗುಜರಾತ್ಗೆ ಹೋಗ್ತಾರೆ. ಎಂತ ರಾಜಕೀಯ ಆಟ ನೋಡಿ. ಅಮಿತ್ ಶಾ ಅವರಿಗೆ ಕರ್ನಾಟಕದ ರಾಜಕೀಯದ ಮೇಲ್ನೋಟಕ್ಕೆ ಒಂದಿಷ್ಟು ಚಿತ್ರಣಗಳು ಗೊತ್ತಿರುತ್ತೆ. ಅಂಥವ್ರು ಬಂದು ರಾಜ್ಯದ ರಾಜಕೀಯ ತಂತ್ರಗಾರಿಕೆಯನ್ನ ಹುಡುಕಿಕೊಡ್ಬೇಕು. ಡಿ ಕೆ ಶಿವಕುಮಾರ್ ಅವರು ಗುಜರಾತ್ನ ರಾಜಕೀಯದ ಒಂದಿಷ್ಟು ಲೆಕ್ಕಾಚಾರಗಳು ಗೊತ್ತಿರುತ್ತೆ. ಅಲ್ಲಿ ಹೋಗಿ ಅಲ್ಲಿ ರಾಜಕೀಯ ಮಾಡ್ಬೇಕಂತೆ. ಯಾವ ರೀತಿಯಾದಂಥ ರಾಜಕೀಯ ಲೆಕ್ಕಾಚಾರ ಇದು? ರಾಜಕೀಯ ಲೆಕ್ಕಾಚಾರಗಳನ್ನ ಗಮನಿಸ್ತಾ ಹೋದಾಗ ಇಲ್ಲಿರುವಂತಹ ನಾಯಕರು ಏನು ಶಕ್ತಿಯಾಗಿದೆಯಾ ಅಥವಾ ಕೈಗೆ ಬಳೆ ತಟ್ಕೊಂಡು ಕೂತಿದಾರಾ? ಬೇರೆದವರು ಬಂದು ಇಲ್ಲಿರುವಂತಹ ತಂತ್ರಗಾರಿಕೆಯನ್ನ ರೂಪಿಸ್ಬೇಕಾ? ಏನು ಆಗ್ತಾ ಇದೆ ಇದೆಲ್ಲವೂ ಕೂಡ? ಅದರ ಜೊತೆಗೆ ಡಿ ಕೆ ಶಿವಕುಮಾರ್ ಅವರು ಈಗ ಪವರ್ ಸ್ಟಾರ್ ಆಗಿ ಮಿಂಚ್ತಾರಾ ಅನ್ನೋದೇ ದೊಡ್ಡ ಪ್ರಶ್ನೆ ಇದೆ. ಅದೆಲ್ಲದರ ಬಗ್ಗೆ ಚರ್ಚೆ ಮಾಡೋಣ. ಇದು ಹೊತ್ತಿನ ವಿಶೇಷ ಪವರ್ ಸ್ಟಾರ್. ಕಾಂಗ್ರೆಸ್ ಕೋಟೆ ಭೇದಿಸುವಲ್ಲಿ ಬಿಜೆಪಿ ವಿಫಲ. ಬಿಜೆಪಿ ವಿರುದ್ಧ ಮತ್ತೆ ತೋಳು ತಟ್ಟಿದ್ರು ಸಿಎಂ ಸಿದ್ದರಾಮಯ್ಯ. ಬರ್ರಿ ಮುಂದಕ್ಕೆ ಅಂತ ಹೇಳಿದೆ, ಬರ್ರಿ ಮುಂದಕ್ಕೆ ಅಂತ ಹೇಳಿದೆ. ಕಾಂಗ್ರೆಸ್ ಅಧಿನಾಯಕಿ ಸೋನಿಯಾ ಗಾಂಧಿ ರೈಟ್ ಹ್ಯಾಂಡ್ ಅಹಮದ್ ಪಟೇಲ್ ಗೆಲ್ಲುತ್ತಿದ್ದಂತೆ ಕಾಂಗ್ರೆಸ್ ಜಗತ್ತೇ ಗೆದ್ದ ಸಂಭ್ರಮದಲ್ಲಿದೆ. ಕರ್ನಾಟಕದಲ್ಲಂತೂ ಕಾಂಗ್ರೆಸ್ ನಾಯಕರು ಬಿಜೆಪಿಗೆ ಬಹಿರಂಗವಾಗಿಯೇ ಸೆಡ್ಡು ಹೊಡೆದಿದ್ದಾರೆ. ಕ್ವಿಟ್ ಇಂಡಿಯಾ ಚಳುವಳಿಯ ಸ್ಮರಣೆ ದಿನವಾದ ಇಂದು ಕ್ವಿಟ್ ಬಿಜೆಪಿ ಎಂಬ ಕರೆ ಕೊಟ್ಟಿದೆ ಕಾಂಗ್ರೆಸ್. ಸ್ವತಃ ಸಿಎಂ ಸಿದ್ದರಾಮಯ್ಯ ಅವರೇ ಅಮಿತ್ ಶಾ, ಯಡಿಯೂರಪ್ಪ ಅವರಿಗೆ ತೋಳು ತಟ್ಟಿ ಸಡ್ಡು ಹೊಡೆದಿದ್ದಾರೆ. ಬರ್ರಿ ಮುಂದಕ್ಕೆ ಅಂತ ಹೇಳಿದೆ. ಈ ದೇಶಕ್ಕೆ ಕಾಂಗ್ರೆಸ್ ಅನಿವಾರ್ಯವೋ ಹೊರತು ಬೇರೆ ಯಾವುದೇ ಪಕ್ಷ ಅನಿವಾರ್ಯ ಅಲ್ಲ ಅಂತಕ್ಕಂಥದನ್ನ ಬಹಳ ಸ್ಪಷ್ಟವಾಗಿ ತಿಳಿಸಬೇಕಾಗುತ್ತೆ. ಮೋದಿ ಅಮಿತ್ ಶಾ ಚೈತ್ರ ಯಾತ್ರೆಗೆ ತಡೆಗೋಡೆಯಾಗಿದ್ದು ಕರ್ನಾಟಕ. ಗುಜರಾತ್ ಶಾಸಕರನ್ನ ಹಿಡಿದಿಟ್ಟುಕೊಳ್ಳುವಲ್ಲಿ ಕಾಂಗ್ರೆಸ್ಗೆ ನೆರವಾಗಿದ್ದ ಕರ್ನಾಟಕದ ಕಾಂಗ್ರೆಸ್ ಕೋಟೆ, ಈ ಕೋಟೆಯನ್ನ ಭೇದಿಸುವಲ್ಲಿ ಅಮಿತ್ ಶಾ ವಿಫಲರಾದ್ರ ಅನ್ನೋ ಚರ್ಚೆ ಈಗ ದೇಶದೆಲ್ಲೆಡೆ ಜೋರಾಗಿದೆ. ಕಾಂಗ್ರೆಸ್ ನೆಲ ಕಚ್ಚಿದಾಗೆಲ್ಲ ಕರ್ನಾಟಕ ನೆಲೆ ಕಲ್ಪಿಸಿದ್ದು ಇತಿಹಾಸ. ಇಂದಿರಾಗಾಂಧಿ ಅವರಿಗೆ ರಾಜಕೀಯ ಪುನರ್ಜನ್ಮ ನೀಡಿತ್ತು ಕರ್ನಾಟಕದ ಚಿಕ್ಕಮಗಳೂರು. ಇದೀಗ ಅಮಿತ್ ಶಾಗೆ ಟಾಂಗ್ ನೀಡುವಲ್ಲೂ ಕಾಂಗ್ರೆಸ್ ಕರ್ನಾಟಕವನ್ನ ರಕ್ಷಣೆಗೆ ಬಳಸಿಕೊಳ್ತು. ರಕ್ಷಣೆಗೆ ಕಾವಲಾಗಿದ್ದ ಡಿ ಕೆ ಶಿವಕುಮಾರ್ ಮೇಲೆ ಐಟಿ ರೇಡ್ ನಂತಹ ಅಸ್ತ್ರ ಬಳಸಿದ್ರು ಅಮಿತ್ ಶಾ ಕರ್ನಾಟಕದ ಕಾಂಗ್ರೆಸ್ ಕೋಟೆ ಭೇದಿಸುವಲ್ಲಿ ವಿಫಲರಾದ್ರು ಅಂತಿದೆ ಕಾಂಗ್ರೆಸ್. ಐಟಿ ರೇಡ್ ಒಂದು ಗ್ರಹಣ ಅಷ್ಟೇ, ಕಾಂಗ್ರೆಸ್ಗೆ ಹಿಡಿದಿದ್ದ ಗ್ರಹಣ ತಿಳಿಯಾಗಿದೆ ಅಂತ ಸಂಭ್ರಮ ಹಂಚಿಕೊಂಡಿದ್ದಾರೆ ಪವರ್ ಮಿನಿಸ್ಟರ್ ಡಿ ಕೆ ಶಿವಕುಮಾರ್. ನಮ್ಮ ಕಾಂಗ್ರೆಸ್ ಶಾಸಕರು ಯಾಕೆ ಕರ್ಕೊಳ್ತಾ ಇದ್ರು, ವಿರೋಧ ಪಕ್ಷದ ನಾಯಕರ ಯಾಕೆ ರಾಜೀನಾಮೆ ಕೊಡಿಸ್ಬಿಟ್ಟು ರಾಜಕೀಯ ತಂತ್ರ ಮಾಡ್ತಾ ಇದ್ರು? ಅಲ್ಲಿ ಬಿಜೆಪಿ ವೀಕ್ ಇದೆ ಅನ್ನೋದ್ರಿಂದ ತಾನೇ ಅವ್ರಿಗೆ ಅಧಿಕಾರವನ್ನ ಮಾಡ್ತೀವಿ ನಾವು ಗೆಲ್ತೀವಿ ನಮ್ ಸರ್ಕಾರ ಬರ್ತದೆ ಅನ್ನೋದಿದ್ರೆ ಕಾಂಗ್ರೆಸ್ ಯಾರು ಕೇಳ್ತಿದ್ರ? ಈ ಕಾಂಗ್ರೆಸ್ ಮಾತ್ರ ಈ ದೇಶದಲ್ಲಿ ಒಗ್ಗಟ್ಟಾಗಿಡ್ಲಿಕ್ಕೆ ಸಾಧ್ಯ. ಡಿ ಕೆ ಶಿವಕುಮಾರ್ಗೆ ಸಿಗಲಿದೆಯಾ ಗಿಫ್ಟ್? ಹೌದು, ಗುಜರಾತ್ನ ಶಾಸಕರನ್ನ ಯಶಸ್ವಿಯಾಗಿ ಕಾಪಾಡಿ ಗೆಲುವಿನ ರುವಾರಿಯಾಗಿರುವ ಡಿ ಕೆ ಶಿ ಅವರಿಗೆ ಸದ್ಯದಲ್ಲೇ ಗಿಫ್ಟ್ ಸಿಗಲಿದೆಯಂತೆ. ಮುಂಬರುವ ಗುಜರಾತ್ ವಿಧಾನಸಭಾ ಚುನಾವಣೆಯ ಹೊಣೆಗಾರಿಕೆ ಡಿ ಕೆ ಶಿವಕುಮಾರ್ ಹೆಗಲಿಗೆ ನೀಡುವ ಸಾಧ್ಯತೆ ಇದೆ. ಶಾ ಮೋದಿಗೆ ತಿರುಗೇಟು ನೀಡುವಲ್ಲಿ ಡಿ ಕೆ ಶಿಯೇ ಸಮರ್ಥ ಅಂತ ಗುಜರಾತ್ ಚುನಾವಣಾ ಉಸ್ತುವಾರಿಯನ್ನಾಗಿ ನೇಮಿಸಲು ತೀರ್ಮಾನಿಸಿದೆ ಅಂತ ಹೇಳಲಾಗ್ತಿದೆ. ಆದರೆ ಗುಜರಾತ್ನ ಸೋಲನ್ನ ಒಪ್ಪದ ಬಿಜೆಪಿ ಕಾಂಗ್ರೆಸ್ನ ಈ ಗೆಲುವು ಕೇಂದ್ರ ಚುನಾವಣಾ ಆಯೋಗದ ಕೃಪಾ ಕಟಾಕ್ಷ ಅಂತಿದೆ. ಕರ್ನಾಟಕದಲ್ಲೂ ಅಮಿತ್ ಶಾ ಗೆಲುವಿನ ತಂತ್ರ ಮುಂದಿನ ಚುನಾವಣೆಯಲ್ಲಿ ಫಲಿಸಲಿದೆ ಅಂತಿದೆ ರಾಜ್ಯ ಬಿಜೆಪಿ. ಆದರೆ ಕಾಂಗ್ರೆಸ್ ಮಾತ್ರ ಇದೇ ತಿಂಗಳ 12ರಂದು ರಾಯಚೂರಿನಲ್ಲಿ 2 ಲಕ್ಷ ಜನರ ಬೃಹತ್ ಸಮಾವೇಶದೊಂದಿಗೆ ಮೋದಿ ಅಮಿತ್ ಶಾ ವಿರುದ್ದ ರಣಕಹಳೆ ಮೊಳಗಿಸಲು ಸಜ್ಜಾಗಿದೆ.
ಪೊಲಿಟಿಕಲ್ ಬ್ಯೂರೋ, ಪಬ್ಲಿಕ್ ಟಿವಿ, ಬೆಂಗಳೂರು. ಎಸ್, ಇದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತೀನಿ. ನನ್ನ ಜೊತೆಗೆ ಅತಿಥಿಗಳಿದ್ದಾರೆ. ಮೊದಲೇದಾಗಿ ಬಿಜೆಪಿಯಿಂದ ಬೇಳೂರು ಗೋಪಾಲ್ ಕೃಷ್ಣ ಅವರಿದ್ದಾರೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಜೊತೆಗೆ ಜೆಡಿಎಸ್ ನಿಂದ ರಮೇಶ್ ಬಾಬು ಅವರಿದ್ದಾರೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಜೊತೆಗೆ ಕಾಂಗ್ರೆಸ್ ನಿಂದ ಹಸನಬ್ಬ ಅವರಿದ್ದಾರೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್, ಬೇಳೂರು ಗೋಪಾಲ್ ಕೃಷ್ಣ ಅವರೇ, ರಾಜ್ಯಸಭೆಯಲ್ಲಿ ಮುಖಭಂಗವನ್ನ ಅನುಭವಿಸಿದ ಬಳಿಕ ಅದ್ ಹೇಳ್ತಾ ಇದ್ರಲ್ಲ, ಕಾಂಗ್ರೆಸ್ ಮುಕ್ತ ಭಾರತ್ ಅಂತ ಹೇಳಿ ಅದೇ ನಮ್ಮ ಉದ್ದೇಶ ಅಂತ ಹೇಳ್ತಿದ್ರಲ್ಲ, ಆ ನಿರ್ಧಾರ ಇನ್ನೂ ಹಾಗೆ ಇದೆಯಾ ಅಥವಾ ಹೊರಟೋಯ್ತಾ? ಖಂಡಿತ ಇದೆ. ಆ ನಿರ್ಧಾರ ಕಳ್ಕೊಳ್ಳಕ್ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ, ರಾಜ್ಯಸಭೆಯಲ್ಲಿ ನಾವ್ ಎಷ್ಟು ಜನ ಇದೀವಿ, ಎಷ್ಟು ಮೇಲ್ ಹೋಗಿದೀವಿ ಯೋಚನೆ ಮಾಡ್ಬೇಕು. ಈಗ ಯಾವುದೋ ಒಬ್ಬ ಅಮಿತ್ ಅಹಮದ್ ಪಟೇಲ್ ಒಬ್ಬರದ ಸೋತು ಇದು ಗೆದ್ದು ಬಿಟ್ಟಾಕ್ಸೇನೇ ನಮ್ದು ರಾಜಕೀಯ ಭವಿಷ್ಯ ಏನಿಲ್ಲ. ಅವ್ರು ಕಾಂಗ್ರೆಸ್ ಪಕ್ಷ, ಅವರು ಹೋರಾಟ, ನಮ್ಮ ಪಕ್ಷಕ್ಕೆ ನಾವು ಹೋರಾಟ ಮಾಡಿದ್ದೀವಿ, ಒಂದು ಸೀಟ್ ತಗೊಳ್ಬೇಕು ಅನ್ನೋದು ನಮ್ದು ಒಂದು ಇತ್ತು. ಏನ್ ಮಾಡ್ಲಿಕ್ಕೆ ಆಗಲ್ಲ, ರಾಜಕೀಯ ಇದರಲ್ಲಿ ಸ್ವಲ್ಪ ಏರುಪೇರು ಆಗಿದೆ. ಹಂಗಂತ ಹೇಳಿ ರಾಜಕೀಯದಲ್ಲಿ ನಮ್ದು ಇರ್ಲಿಲ್ಲ ಓಟು, ಓಟ್ ಕಾಂಗ್ರೆಸ್ ಓಟ್ ಇತ್ತು, ನಮ್ದು ಇರ್ಲಿಲ್ಲ. ಆದ್ರೂ ನಾವು ಪ್ರಯತ್ನ ಪಟ್ಟಿದೀವಿ, ಯಾವ್ದಾದ್ರು ಒಂದು ನೋಡ್ಬೇಕು, ಕಲ್ಲು ಹೊಡೆದಿದ್ದೀವಿ, ಏನೋ ಬೀಳ್ಬಹುದು ಅಂತ ನೋಡಿದ್ವಿ, ಪ್ರಯತ್ನ ಪಟ್ಟಿವಿ. ಆದ್ರೆ ನೀ ಈ ರಾಜಕೀಯದಲ್ಲಿ ಅಲ್ಲೋಲ್ಲ ಕಲ್ಲೋಲ್ಲ ಆಗೊಂದು ಪ್ರಶ್ನೆನೇ ಬರೋದಿಲ್ಲ ಇಲ್ಲಿ. ಯಾಕಂದ್ರೆ ಖರೀದಿ ಮಾಡೋ ಮೂಲಕ ಖರೀದಿ ಯಾಕೆ ಬರುತ್ತೆ? ಖರೀದಿ ಯಾಕೆ ಖರೀದಿ? ಖರೀದಿ ಅವರು ಮಾಡ್ಬೋದಲ್ಲ, ಅವ್ರಿಗೆ ಶಕ್ತಿ ಇರಲ್ಲ, ಅವರು ದೇಶವನ್ನು ಆಳಿದ ಇಷ್ಟು ವರ್ಷ ದೇಶವನ್ನು ಆಳಿದ ಅಂತ ಕಾಂಗ್ರೆಸ್ ಖರೀದಿ ಅವರು ಮಾಡ್ಬೋದಲ್ಲ. ಆದ್ರೆ ಒಂದ್ ಹೇಳ್ತೀನಿ ನಾನು, ಅವ್ರು ಯಾವಾಗ ಖರೀದಿ ಮಾಡಿ ಅಲ್ಲ, ಅಮಿತ್ ಶಾ ಅವರ ರಾಜಕೀಯ ಹಿನ್ನಡೆ ಆಗಿದೆ, ಇನ್ನೇನೋ ಆಗಿದೆ ಅನ್ನೋದನ್ನ ನಾನು ಒಪ್ಪೋದಿಲ್ಲ. ಯಾಕಂದ್ರೆ ಇದು ರಾಜಕೀಯ ಅಲ್ಲ. ಯಾಕಂದ್ರೆ ನಮ್ದು ಇವತ್ತು ರಾಜ್ಯಸಭೆಯಲ್ಲಿ ಎಷ್ಟು ಸೀಟ್ ಇದ್ದೀವಿ, ಇವತ್ತು ಎಷ್ಟು ಎತ್ತರಕ್ಕೆ ಅಂದ್ರೆ ಇದು ಯಾವ ಹಿನ್ನಡೆನೂ ಅಲ್ಲ ನಿಮಗೆ. ಖಂಡಿತ ಇಲ್ಲ, ಜಿದ್ದಿಗ್ ಬಿದ್ದು ಚುನಾವಣೆ ಒಂದು ರಾಜ್ಯಸಭಾ ಸೀಟ್ ಕಳ್ಕೊಂಡಿದ್ವಿ ಬಿಟ್ರೆ ಬೇರೆ ಏನಿಲ್ಲ. ನಮ್ದಲ್ಲ ಅದು, ನಮ್ ಸೀಟ್ ಇರ್ಲಿಲ್ಲ ಅದು ಅಲ್ವಾ. ಕಾಂಗ್ರೆಸ್ನ ಸೀಟ್ ಅನ್ನೇ ನಾವು ಪಡೆಯಲಿಕ್ಕೆ ಟ್ರೈ ಮಾಡಿದ್ದು, ಅದು ಬರ್ಲಿಲ್ಲ. ಅದನ್ನ ದೊಡ್ಡದಾಗಿ ಮಾಡೋದು ಬೇಕಾಗಿಲ್ಲ. ಮತ್ತೆ ತಾವೊಂದು ಹೇಳಿದ್ರಿ ಕರ್ನಾಟಕದಲ್ಲಿ ಅಮಿತ್ ಶಾ ಬರಬಾರ್ದು, ಇಲ್ಲಿ ಲೀಡರ್ ಇಲ್ಲ ಅಂತ. ಇಲ್ಲಿ ಲೀಡರ್ ಇದ್ದಾರೆ, ನಮ್ಮ ಶಕ್ತಿಯ ಒಂದು ನಮ್ಮ ರಾಷ್ಟ್ರೀಯ ನಾಯಕರು, ರಾಷ್ಟ್ರೀಯ ಅಧ್ಯಕ್ಷರು ಇಲ್ಲಿ ಪಕ್ಷ ಸಂಘಟನೆ ಮಾಡ್ಲಿಕ್ಕೆ ಬರಲೇಬೇಕು. ಅದು ಇದೊಂದೇ ಅಲ್ಲ, ಅಲ್ಲಿಂದ ತಂತ್ರಗಾರಿಕೆಯನ್ನ ಮಾಡಕ್ಕೆ ಇಲ್ಲಿ ನಾಯಕರು ನಾಲ್ಕು ವರ್ಷ ಇದ್ಕೊಂಡು ವಿರೋಧ ಪಕ್ಷದಲ್ಲಿ ಇಲ್ಲಿರುವಂತ ನಾಲ್ಕು ವರ್ಷ ವಿರೋಧ ಪಕ್ಷದಲ್ಲಿ ಇಟ್ಕೊಂಡು ಅದರ ಸಮರ್ಥವಾಗಿ ನಿಭಾಯಿಸುವಂತ ಯೋಗ್ಯತೆ ಇಲ್ಲದೆ ಇರುವಂತವರು, ಒಳಗೊಳಗೆ ಜಗಳ ಮಾಡ್ಕೊಂಡಿರುವಂತಹ ನಾಯಕರುಗಳನ್ನ ಅಮಿತ್ ಶಾ ಅವರು ಬಂದು ತಂತ್ರಗಾರಿಕೆಯನ್ನು ರೂಪಿಸಿಕೊಡ್ಬೇಕು ನಿಮಗೆ. ಅಮಿತ್ ಶಾ ತಂತ್ರಗಾರಿಕೆ ಅಲ್ಲ, ಅವ್ರ ರಾಜಕೀಯ ಮುಂದಿನ ಚುನಾವಣೆ ದೃಷ್ಟಿಯಲ್ಲಿ ಇವತ್ತು ಎಲ್ಲಾ ರಾಜ್ಯಕ್ಕೂ ಹೋಗ್ತಾ ಇದ್ದಾರೆ. ಇದೊಂದೇ ಅಲ್ಲ, ಅವರ ತಂತ್ರಗಾರಿಕೆ ಅಂತಲ್ಲ, ಅವರ ಒಂದು ನಾಯಕತ್ವದಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಏನೇನು ಮಾಡಬೇಕು ಅದೆಲ್ಲ ಮಾಡ್ತಾ ಇದೀವಿ. ಅದು ಮಾತ್ರ ಸತ್ಯ. ರಮೇಶ್ ಬಾಬು ಸರ್, ಕಾಂಗ್ರೆಸ್ ಮುಕ್ತ ಭಾರತ ಅಂದ್ರೆ ಯಾವ ರಾಜ್ಯದಲ್ಲೂ ಕೂಡ ಅಧಿಕಾರ ಇಲ್ಲದೆ ಇರುವಂತೆ ಮಾಡೋದಾ, ಅಥವಾ ಕಾಂಗ್ರೆಸ್ ಪಕ್ಷನೇ ಇಲ್ಲದೆ ಇರುವಂತ ಮಾಡೋದಾ, ಏನಿದು ಅಂತ ಅವ್ರನ್ನ ಕೇಳಿದ್ರೆ ಹೇಳ್ತಾರೆ. ನಿಮಗೆ ಬರ್ಬೇಕು, ನಿಮ್ಮ ಪ್ರಶ್ನೆ ಕೇಳೋದಿದೆ, ನಾನು ಬರ್ತೀನಿ. ರಾಜಕಾರಣದಲ್ಲಿ ಮತ್ತೆ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ನನಗೆ ಪ್ರತಿಸ್ಪರ್ಧಿ ಇರಬಾರ್ದು ಅಂತ ಬಯಸುವಂಥದ್ದು ಒಳ್ಳೆ ಬೆಳವಣಿಗೆ ಅಲ್ಲ, ಆರೋಗ್ಯಕರವಾದಂಥ ಬೆಳವಣಿಗೆ ಅಲ್ಲ. ಭಾರತೀಯ ಜನತಾ ಪಕ್ಷ ಆ ಮಾತನ್ನು ಹೇಳಬಾರ್ದು, ಕಾಂಗ್ರೆಸ್ಸು ಆ ನಿಟ್ಟಿನಲ್ಲಿ ನಡ್ಕೋಬಾರ್ದು, ಎರಡನ್ನೂ ಸೇರಿಸಿ ಹೇಳ್ತೇನೆ. ಸನ್ಮಾನ್ಯ ಅಮಿತ್ ಶಾರವರು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿ 3 ವರ್ಷ ಆಯಿತು. ಸ್ವಾಭಾವಿಕವಾಗಿ ಹುಟ್ಟಿದಬ್ಬಕ್ಕೆ ಅಥವಾ ಯಾವ್ದಾದ್ರು ಆ್ಯನಿವರ್ಸರಿಗೆ ಗಿಫ್ಟನ್ನು ಬೇರೆಯವ್ರು ಕೊಡ್ತಾರೆ, ಕೆಲವರು ಅವರೇ ಬೈಸ್ ತಗೋತಾರೆ. ಬಹುತೇಕ ನಿನ್ನೆ ನಡೆದಂಥ ಫಲಿತಾಂಶವನ್ನು 3 ವರ್ಷದ ಗಿಫ್ಟ್ ಅಂತೇಳಿ ಅವರೇ ಪಡ್ಕೊಂಡಿದ್ದಾರೆ. ಅಮಿತ್ ಶಾ ಅವರು ಗುಜರಾತ್ ಅಹಮದ್ ಪಟೇಲ್ ಅವರ ಚುನಾವಣಾ ಫಲಿತಾಂಶವನ್ನು ಗಿಫ್ಟ್ ರೀತಿಯಲ್ಲಿ ಅವರು ಸ್ವೀಕಾರ ಮಾಡಿದ್ದಾರೆ. ಅಂದರೆ ಅವರ ತಂತ್ರಗಾರಿಕೆಗೆ ಯಾವ ರೀತಿ ಪ್ರತಿಫಲ ಸಿಗುತ್ತೆ ಅನ್ನೋದು ನಿನ್ನೆ ದೇಶದ ರಾಜಕಾರಣದಲ್ಲಿ ಜಗಜ್ಜಾಹಿರ ಆಗಿದೆ. ಕರ್ನಾಟಕದಲ್ಲೂ ಬೀಳುತ್ತೆ ಹಿಂಗೆ? ಇಲ್ಲ, ಕರ್ನಾಟಕದ ಪ್ರಶ್ನೆ ಅಲ್ಲ. ಇಲ್ಲೇನಾಗಿದೆ, ಬಹುತೇಕ 70 ವರ್ಷ ಸ್ವತಂತ್ರ ಬಂದ 70 ವರ್ಷದಲ್ಲಿ ಸುಮಾರು 54-55 ವರ್ಷ ಈ ದೇಶವನ್ನು ಕಾಂಗ್ರೆಸ್ ಪಕ್ಷ ಆಡಳಿತ ಮಾಡಿದೆ ಕೇಂದ್ರದಲ್ಲಿ. ಕಾಂಗ್ರೆಸ್ ಪಕ್ಷ ನಡೆಸ್ತಂಥ ಅವಾಂತರಗಳು ಇತಿಹಾಸದ ಪುಟ ಸೇರೋಗಿದ್ದಾವೆ, ಅದ್ರ ಬಗ್ಗೆ ಯಾರು ಪ್ರಶ್ನೆ ಮಾಡೋಂಗಿಲ್ಲ. ಪಕ್ಷಾಂತರ ಇರ್ಬೋದು, ಸಾಂವಿಧಾನಿಕ ಸಂಸ್ಥೆಗಳ ದುರುಪಯೋಗ ಇರ್ಬೋದು, ಅಧಿಕಾರದ ದುರ್ಬಳಕೆ ಇರ್ಬೋದು, ಹಣದ ಚಲಾವಣೆ ಇರ್ಬೋದು, ಎಲ್ಲ ವಿಚಾರದಲ್ಲಿ ಕರ್ನಾಟಕ ಇಡೀ ದೇಶದ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನೀವು ಯಾರಿಗಾರು ಬೆಳೆ ತೋರಿಸೋದ್ರೆ ಆ ಮೊದಲನೇ ನಿಮ್ಮ ಬೆರಳು ಕಾಂಗ್ರೆಸ್ ಪಾರ್ಟಿಗೆ ಹೋಗುತ್ತೆ. ಅದನ್ನು ಯಾರು ನಿರಾಕರಣೆ ಮಾಡೋಕೆ ಸಾಧ್ಯ ಇಲ್ಲ. ಆದರೆ ಅವೆಲ್ಲವನ್ನು ನಾಚಿಸುವಂಥ ರೀತಿಯಲ್ಲಿ ಭಾರತೀಯ ಜನತಾ ಪಕ್ಷ ಇವತ್ತು ನಡ್ಕೋತಾ ಇದೆ. ಇವರು ಕಾಂಗ್ರೆಸ್ ಪಕ್ಷ ಮೀರಿ ಹೋಗಿದೆಯಾ ಅಂತ? ಖಂಡಿತ ಖಂಡಿತ ಖಂಡಿತ. ಇವತ್ತು ಬಹಿರಂಗವಾಗಿ
ಚುನಾವಣಾ ಸಮಯದಲ್ಲಿ ಕರ್ನಾಟಕದಲ್ಲಿ ಒಬ್ಬ ಸಚಿವರ ಮನೆಯ ಮೇಲೆ ರೈಡ್ ಮಾಡಿದಂಥದ್ದು, ಅದು ಬೇರೆ ಸಂದರ್ಭದಲ್ಲಿ ರೈಡ್ ಮಾಡಿದರೆ ಅದು ಬೇರೆ ಥರ ವ್ಯಾಖ್ಯಾನ ಇರ್ತಾ ಇತ್ತು. ಅವರು ಗುಜರಾತ್ ಶಾಸಕನ ಕರ್ಕೊಂಬಂದಂಥ ಸಂದರ್ಭದಲ್ಲಿ ಅದನ್ನು ಮಾಡಿದಂಥದ್ದು, ಇಲ್ಲ ಅಹಮದ್ ಪಟೇಲ್ನ ಯಾವುದೇ ಕಾರಣದಿಂದ ರಾಜ್ಯಸಭಾ ಪ್ರವೇಶ ಮಾಡೋದಕ್ಕೆ ಬಿಡೋದಿಲ್ಲ ಅಂತೇಳಿ ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಂಥದ್ದು, ಕಾಂಗ್ರೆಸ್ ಪಕ್ಷದ ಶಾಸಕರನ್ನ ಉಪಯೋಗಿಸ್ಕೊಂಡು ಅಡ್ಡಮತದಾನ ಮಾಡಿಸಿದಂಥದ್ದು, ಮತ್ತು ಕಾಂಗ್ರೆಸ್ ಪಕ್ಷದ ಶಾಸಕರಿಗೆ ರಾಜೀನಾಮೆಯನ್ನು ಕೊಡಿಸಿ ರಾಜ್ಯಸಭಾ ಕ್ಯಾಂಡಿಡೇಟ್ ಮಾಡಿದಂಥದ್ದು, ಎಲ್ಲವನ್ನ ಅಂದರೆ ಒಂದು ರಾಜಕೀಯ ಪಕ್ಷ ತನ್ನ ಅಧಿಕಾರವನ್ನು ಎಷ್ಟರ ಮಟ್ಟಿಗೆ ದುರ್ಬಳಕೆಯನ್ನು ಮಾಡ್ಕೋಬೋದು ಅನ್ನೋ ಒಂದು ಇತಿಹಾಸವನ್ನು ಭಾರತೀಯ ಜನತಾ ಪಕ್ಷದವರು ಸೃಷ್ಟಿ ಮಾಡಿದ್ರು. ಆ ಮಟ್ಟಿಗೆ ಅವರ ನಡೆ ನಿಜಕ್ಕೂ ನಾಚಿಕೆ ತರೋಂಥದ್ದು, ಅದು ಮಾಡಬಾರ್ದಾಗಿತ್ತು. ಯಾಕೆಂದರೆ ಸಾಂವಿಧಾನಿಕ ಸಂಸ್ಥೆಗಳನ್ನ ನಾವೇನು ಕರಿತೇವೆ ಅದರ ಗೌರವ ಘನತೆಯನ್ನು ಉಳಿಸಬೇಕಾಗುತ್ತೆ. ಈಗ ಬಹುತೇಕ ನ್ಯಾಯಾಂಗವನ್ನು ಒಂದನ್ನು ಬಿಟ್ಟು ಅದು ಇನ್ನೆಲ್ಲ ಸಂಸ್ಥೆಗಳು ಬಳಸುವಂಥ ಕೆಲಸವನ್ನು ಮಾಡಿದರೆ ಅದಾಗಬಾರ್ದಾಗಿತ್ತು. ಮತ್ತು ಅದೇನೇ ಇರಲಿ, ಇನ್ನೊಂದು ಸ್ಪಷ್ಟ ಉತ್ತರವನ್ನು ತಮಗೆ ಕೊಡ್ತೇನೆ. ಕರ್ನಾಟಕ ಉತ್ತರ ಪ್ರದೇಶ ಅಲ್ಲ. ಅಮಿತ್ ಶಾ ಅಂತವ್ರಿಗೆ ರಾಜಕಾರಣ ಹೇಳ್ಕೊಡುವಂಥ ಪ್ರಬುದ್ಧತೆ ಇಲ್ಲಿನ ಮತದಾರರಿಗಿದೆ. ಇಲ್ಲಿ ಇಡೀ ದೇಶದಲ್ಲಿ ನಂಗೆ ಪ್ರಶ್ನೆ ಆಮೇಲೆ ಬರ್ತೀನಿ ನಿಮ್ಮ ಹತ್ರ, ವಿಷಯದಲ್ಲಿ ಪ್ರಶ್ನೆ ಇದೆ. ಹಸನಬ್ಬ ಅವರೇ, ಅಷ್ಟು ಸುಲಭನ ಅಂತ ಕಾಂಗ್ರೆಸ್ ಮುಕ್ತ ಭಾರತವನ್ನ ಮಾಡುವಂತ ಬಿಜೆಪಿ ಕಾಣ್ತಾ ಇರುವಂತಹ ಕನಸು? ನೀವು ಕಾಂಗ್ರೆಸ್ ಮುಕ್ತ ಬಿಡಿ, ಜೆಡಿಎಸ್ ಮುಕ್ತ ಕರ್ನಾಟಕ ಮಾಡ್ಲಿಕ್ಕೂ ಅವ್ರಿಗೆ ಯಾರ ಕೈಲೂ ಆಗಲ್ಲ. ರಾಜಕೀಯ ಪಕ್ಷ ಅಂತ ಹೇಳೋದು ಅದು ನಿಂತ ನೀರಲ್ಲ. ನಿಮ್ಮಲ್ಲಿರುವಂತಹ ನಾಯಕರನ್ನ ಗುಜರಾತಿ ಕಳಿಸ್ತಾರೆ, ಅಲ್ಲಿ ತಂತ್ರಗಾರಿಕೆಯನ್ನ ಮಾಡಿ ಅಂತ ಹೇಳಿ, ಇವರು ಅಲ್ಲಿರುವಂತ ನಾಯಕರನ್ನ ಕರ್ಸ್ಕೊಂಡ್ ಬಂದು ಇಲ್ಲಿ ತಂತ್ರಗಾರಿಕೆಯನ್ನ ರೂಪಿಸಿ ಅಂತ ಹೇಳಿ ಅಮಿತ್ ಶಾ ಅಂತಾರೆ. ನೋಡಿ ಸರ್, ಜೆಡಿಎಸ್ ಆರಾಮಾಗಿದೆ ಅಂತ ಅನಿಸ್ತಾ ಇದೆ. ಅವರ ಹೈಕಮಾಂಡು ಇಲ್ಲೇ, ಅವರ ನಾಯಕರುಗಳು ಇಲ್ಲೇ, ಅವ್ರು ಏನೇ ನಡೆದ್ರು ಇಲ್ಲೇ, ಅವ್ರ ಕೆಸರು ಅರ್ಚಾಟ, ಅವ್ರ ಜಗಳ, ಅವ್ರ ಮನೆಯಲ್ಲಿ ಏನೇ ನಡೀಲಿ, ಎಲ್ಲವೂ ರಾಜ್ಯದಲ್ಲಿ ಇರುತ್ತೆ ಸರ್. ಇಲ್ಲೇ ನೋಡ್ತೀವಿ, ನಿಮ್ಮಿಬ್ಬರದು ಆಗೋದೇ ಇಲ್ಲಲ್ಲ ಸರ್. ಇದು ಇಲ್ಲಿ ರಾಜಕೀಯ ಪಕ್ಷದಲ್ಲಿ ಏನಾಗುತ್ತೆ ಅಂತಂದ್ರೆ, ಹಿತ್ತಲಗಿಡ ಮದ್ದಲ್ಲ ಅಂತ ಅಲ್ಲಿ ಸ್ಥಳೀಯ ನಾಯಕರಿಗೆ ಅವ್ರು ಹೆಚ್ಚು ಬೆಲೆ ಕೊಡೋದಿಲ್ಲ. ಕೆಲವರು ಹಿರಿಯ ನಾಯಕರು ಹೊರಗಿಂದ ಹೋದಾಗ ಅವರಿಗೆ ಬಹಳ ಮಹತ್ವ ಕೊಡ್ತಾರೆ. ನಾನು ಕೂಡ ಹೋಗಿದ್ದೆ ಯು ಪಿಗೆ ಅಭ್ಯರ್ಥ ಆಗಿ ಒಂದು ಪಾರ್ಲಿಮೆಂಟ್ ಕ್ಷೇತ್ರಕ್ಕೆ. ಆಗ ಅಲ್ಲಿ ನಾನು ದೊಡ್ಡ ಲೀಡರು, ಇಲ್ಲಿ ನಾನು ಏನೂ ಅಲ್ಲ. ಹಾಗೇನೆ ಈಗ ಗೋಪಾಲಕೃಷ್ಣ ಅವರು ಹೋಗಿರ್ಬೋದು ಬೇರೆ ಕಡೆಗೆ, ಅಲ್ಲಿ ಹೋಗಿಲ್ವಾ? ನಾನು ಕೇರಳಕ್ಕೂ ಹೋಗಿದ್ದೆ. ಹಾಗಾಗಿ ಈ ಹೊರಗಡೆಯಿಂದ ಬಂದಾಗ ಅವರು ಏನು ಬಹಳ ದೊಡ್ಡ ನಾಯಕರು ಅಂತ ತಿಳ್ಕೊಂಡು ಗೌರವ ಕೊಟ್ಟು ಅವ್ರ ಮಾತಿಗೆ ಬೆಲೆ ಕೊಟ್ಟು ಎಲ್ಲ ಏನಿದೆ ನಮ್ಮ ಪಕ್ಷದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಪರಿಹಾರ ಮಾಡ್ಬೋದು ಅಂತ ಹೇಳುವಂಥ ಆ ಉದ್ದೇಶದಿಂದ ಕಳಿಸ್ತಾ ಇದ್ದಾರೆ. ನಮ್ಮ ಕರ್ನಾಟಕದಿಂದ ಬೇಕಾಷ್ಟು ಜನ ಬೇರೆ ಬೇರೆ ಕಡೆ ಹೋಗಿದ್ದಾರೆ ಅಬ್ಸರ್ವ್ ಆಗಿ. ಬಿಜೆಪಿಯಲ್ಲೂ ಹಾಗೇನೆ ಅಂದ್ರೆ ಅಂದ್ರೆ ಇವರಿಗೂ ಕರ್ನಾಟಕದಲ್ಲಿ ಯಾವುದೇ ರೀತಿಯಾದಂತಹ ನಾಯಕರಿಲ್ಲ, ಅದೊಂದು ಶೇಮ್. ಹಾಗೆ ನೀವು ಹೇಳುವಾಗ ನಿಮ್ಮಲ್ಲಿ ಗುಜರಾತ್ ನಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ರಮೇಶ್ ಬಾಬು ಬೇರೆ ನಮ್ಮ ರಾಜ್ಯದಲ್ಲಿ ರಾಜಕೀಯ ತಂತ್ರಗಾರಿಕೆಯನ್ನ ಮಾಡಬೇಕು. ರಾಷ್ಟ್ರೀಯ ನಾಯಕ ಇಲ್ಲಿ ಅವ್ರು ಏನ್ ಮಾಡ್ತಾ ಇದ್ರು? ಏನೇ ಮಾಡಿ ಯೋಗ್ಯತೆ ಇಲ್ವಾ ಇಲ್ಲಿರುವಂತ ನಾಯಕರುಗಳಿಗೆ? ಈಗ ಕೈ ಕಟ್ಕೊಂಡು ಈಗ ಬಂದ್ಬಿಟ್ಟು ಬಡಿಗೇರವ್ರೆ ಸ್ವಲ್ಪ ಮಾತು ಕೇಳಿ. ಈಗ ನಮ್ಮಲ್ಲಿ ನಮ್ಮ ಪಕ್ಷದಲ್ಲಿ ಕೂಡ ಇಂದಿರಾ ಗಾಂಧಿ ಬಂದಿದ್ರು, ರಾಜೀವ್ ಗಾಂಧಿ ಬಂದಿದ್ರು. ರಾಜ್ಯದ ಪಕ್ಷ ಅಲ್ಲ ಇದು, ರಾಷ್ಟ್ರೀಯ ಪಕ್ಷ. ಜೆಡಿಎಸ್ ಒಂದ್ ರೀತಿ ಒಳ್ಳೇದು ಅಂತ ನಾವು ಎಲ್ಲ ಹೈಕಮಾಂಡ್ ಇಲ್ಲೇ ನಾಯಕರು ಅವ್ರದ್ದು ಏನೇ ರಾಜಕೀಯ ಮಾಡಿದ್ರು ಇಲ್ಲೇ ಇರುತ್ತೆ. ಪಕ್ಷದ ಬಗ್ಗೆ ಬಹಳ ಮಾತಾಡಿದ್ರು ಬಾಬಣ್ಣ, ನಾನು ಇಲ್ಲ ಅಂತಿಲ್ಲ. ಅವರು ಏನೇನ್ ಮಾಡಿದ್ರು ಗೊತ್ತಿದೆ, ಅವರು ಮಾಡ್ಲಿಲ್ವಾ? ಅವ್ರ ಪಕ್ಷಕ್ಕೆ ಕಾಂಗ್ರೆಸ್ನವ್ರು ಏನ್ ಮಾಡಿದ್ರು ಗೊತ್ತಿಲ್ವಾ? ಮೊನ್ನೆ 6 ಜನ ಶಾಸಕರು ತಗೊಂಡು ಹೋಗಿಲ್ವಾ ಅವರು? ಕಾಂಗ್ರೆಸ್ ಹೋಗಿಲ್ಲ ಒಟ್ಟು ಯಾರಿಗೂ ಮಾಡಿಲ್ಲ ಪಾಪ. ಈಗ ನೋಡಿ ಸರ್, ಅವ್ರ ದಿನ ದೇವೇಗೌಡರನ್ನ ಕುಮಾರಸ್ವಾಮಿ ಅವರ ದಿನ ಬೈಕುತ್ತಾ ಬೈಕುತ್ತಾ ಹೋಗ್ತಾ ಇದ್ದಾರೆ. ತಂದವ್ರು ಯಾರು? ಕಾಂಗ್ರೆಸ್ ಯಾರು ತಂದಿದ್ದು ಅಲ್ವಾ? ಅಂದ್ರೆ ಇವ್ರ ಪಕ್ಷದಲ್ಲಿ ಏನಾಗಿದೆ ನಾನು ಹೇಳಕ್ ಹೋಗಲ್ಲ, ಅದು ಬೇಡ. ಹಿಂದಿಂದೆಲ್ಲ ನಡವಳಿಕೆ ಹೇಳೋದು ಬೇಡ. ನಿಮ್ಮಿಬ್ಬರದು ಹಂಗೆಲ್ಲ ಸರ್, ಹೋಗಿ ಅಲ್ಲಿ ಹಾಕೋದು ಅಲ್ಲಿಂದ ನಾವು ಕಾಂಗ್ರೆಸ್ ಮುಕ್ತ ಅಂತ ಹೇಳಿದ್ದು ಇಲ್ಲಿ ಇಲ್ಲಿ ಸ್ಥಳೀಯ ಪಕ್ಷಗಳನ್ನ ನಾವು ಹೇಳಿಲ್ಲ. ನಾವು ಕಾಂಗ್ರೆಸ್ ಮುಕ್ತ ಹೊಂದಾಣಿಕೆ ಬೇಕಲ್ವಾ? ಇಲ್ಲ ಇಲ್ಲ, ಅದೆಲ್ಲ ನಮ್ಮ ಸಂಬಂಧ ಅಲ್ಲ. ಪರ್ಚೇಸ್ ಮಾಡಿದ್ರೆ ಅವಾಗ ಹೊಂದಾಣಿಕೆ ಕೊಂಡುಕೊಳ್ಳಿಕ್ಕೆ ಬೇಕಲ್ಲ. ಒಂದು ಮಾತು,
ನೀವು ರಾಷ್ಟ್ರೀಯ ನಾಯಕರು ಬರಬಾರದು, ಸ್ಥಳೀಯ ನಾಯಕರು ಇಲ್ಲ ಅಂದಲ್ಲ, ಸ್ಥಳೀಯ ನಾಯಕರು ಪಕ್ಷವಾಗಿ ಕುಳಿತಿರುವಂತ ಬಿಜೆಪಿ ಏನ್ ಮಾಡಿದ್ರು? ಹೋರಾಟ ಅಲ್ಲ ನಾವು ಮಾಡಿದ್ದೀವಿ, ಹೋರಾಟ ನೋಡಿ, ಪಕ್ಷ ಅಂದ ಮೇಲೆ ಕೆಲವು ಸಣ್ಣ ಪುಟ್ಟ ಗಲಾಟೆ ಇದ್ದೇ ಇರುತ್ತೆ, ಅದು ನಮ್ಮ ವೈಯಕ್ತಿಕ ಅದು. ಆದ್ರೆ ವಿರೋಧ ಪಕ್ಷವಾಗಿ ಕಾಂಗ್ರೆಸ್ನ ಎಲ್ಲಾ ಚಟುವಟಿಕೆಗಳಿಗೂ ನಾವು ಎಲ್ಲಾ ಕೆಲಸದಲ್ಲೂ ನಾವು ಭಾಗಿಯಾಗಿದ್ದೀವಿ, ಹೋರಾಟ ಮಾಡಿದ್ದೀವಿ, ಎಲ್ಲಾ ಮಾಡಿದ್ದೀವಿ. ಇನ್ನು ಆ ಬಂಡ ಸರ್ಕಾರಕ್ಕೆ ನಾವು ಏನ್ ಹೇಳಕ್ಕಾಗತ್ತೆ ಅದಕ್ಕೆ? ನಮ್ ಸರ್ಕಾರ ಇದಕ್ಕೆ ನಿಮಗೆ ಬಂದಿದ್ದು, ನಿಮಗೆ ಬಂದಿದ್ದಲ್ಲ ಆಪರೇಷನ್ ಕಮಲ ಮಾಡಿ, ನೀವು ಕಲಿಸ್ಕೊಟ್ಟಿದ್ದು ಅಮಿತ್ ಶಾ ನಿಗೆ, ಅಲ್ಲ ಆಪರೇಷನ್ ಕಮಲ ಮಾಡಿ ಹೇಗೆ ಮಾಡ್ಬೇಕು ಅಂತ. ಗೋಪಾಲ ಕೃಷ್ಣರವರು ಭಾರತೀಯ ಜನತಾ ಪಕ್ಷದ ವಕ್ತಾರರಾಗಿ, ಆ ಪಕ್ಷದ ಮುಖಂಡರಾಗಿ ಅವ್ರ ಹೇಳಿಕೆ ಸಮರ್ಥನೀಯ, ಸಮರ್ಥನೆ ಮಾಡ್ಕೊಳ್ಳೇಬೇಕು, ಸಮರ್ಥನೀಯ ಇಲ್ಲ ಅಂತ ಹೇಳಲ್ಲ. ಬಟ್ ನಾನು ಹೇಳಂತ ಪ್ರಶ್ನೆ, ಭಾರತೀಯ ಜನತಾ ಪಕ್ಷದಲ್ಲಿ ಯಾವತ್ತೂ ಸಹ ಇಂಥ ಅವಲಂಬನೆ ಇರಲಿಲ್ಲ, ಯಾವುದೋ ಒಬ್ಬ ರಾಷ್ಟ್ರ ಮಟ್ಟದ ನಾಯಕರು ಬಂದು ನಮ್ಮನ್ನ ಮೇಲೆ ಎತ್ತುತ್ತಾರೆ ಅನ್ನೋ ಅವಲಂಬನೆ ಇದೆಯಲ್ಲ, ಚರ್ಚೆಯನ್ನ ಮಾಡ್ತೀನಿ. ಮೋದಿ ಅವರ ಗೆಲುವಿನ ಅಲೆ, ಮೋದಿ ಮತ್ತು ಅಮಿತ್ ಶಾ ಅವರ ಇಬ್ಬರೂ ಕೂಡ ಚಾಣಾಕ್ಷತನದ ತಂತ್ರಗಾರಿಕೆಯ ಅಲೆ ಏನಿತ್ತು, ಅದಕ್ಕೆ ಕರ್ನಾಟಕನೇ ಅಡ್ಡಗಾಲ ಹಾಕಿಬಿಡುತ್ತಾ ಅನ್ನೋ ಪ್ರಶ್ನೆ ಇದೆ. ಯಾಕಂತಂದ್ರೆ ಕಾಂಗ್ರೆಸ್ ಹಿಂದೆಯೂ ಕೂಡ ಮುಗ್ಗರಿಸಿ ಬಿದ್ದಂತ ಸಂದರ್ಭದಲ್ಲಿ ಎತ್ತಿ ಹಿಡಿದಿದ್ದು ಇದೇ ಕರ್ನಾಟಕ ರಾಜ್ಯದಿಂದಲೇ ಕಾಂಗ್ರೆಸ್ ಚಿಗುರನ್ನ ಪಡ್ಕೊಂಡಿದ್ದು. ಈಗ ಮತ್ತೆ ಅದೇ ರೀತಿಯಾದಂತ ಪುನರಾವರ್ತನೆ ಆಗುತ್ತಾ ಅನ್ನೋ ಪ್ರಶ್ನೆಯೂ ಕೂಡ ನಮ್ಮ ಮುಂದೆ ಇದೆ. ಇದರ ಮಧ್ಯದಲ್ಲಿ ಅಮಿತ್ ಶಾ ಅವರು ಬಂದು ಇಲ್ಲಿ ಮಾಡಬೇಕು, ಡಿ ಕೆ ಶಿವಕುಮಾರ್ ಅಲ್ಲಿ ಹೋಗಿ ಮಾಡಬೇಕು ಅನ್ನೋದು ಪ್ರಶ್ನೆ ಎದ್ದಾಗ ಒಂದು ಮಾತನ್ನ ಹೇಳ್ತಾ ಇದ್ರೆ, ನಮಗೆ ಆ ಯೋಗ್ಯತೆ ಇದೆ ಅದು ಇದೆ ಅಂತ ಹೇಳಿ. ಹಾಗಿದ್ರೆ ಇಲ್ಲಿ ಜನ ಹೇಳಬೇಕಾಗಿತ್ತು, ಯಡಿಯೂರಪ್ಪನವ್ರು ನೋಡು ಈಗ ಸಿದ್ದರಾಮಯ್ಯನವ್ರ ಕಾಲು ಎಳಿತಾರೆ ಹೆಂಗೆ, ಸಿದ್ದರಾಮಯ್ಯರು ನೋಡು ಈಗ ಯಡಿಯೂರಪ್ಪನವ್ರ ಕಾಲು ಹೆಂಗೆ ಎಳಿತಾರೆ ಅಂತೇಳಿ ಜನ ಮಾತಾಡ್ಕೊಳ್ಬೇಕಾಗಿತ್ತು. ಆದ್ರೆ ನಾಯಕರು ಕೂಡ ಮಾತಾಡ್ಕೊಳ್ತಾ ಇರೋದು ಏನಂದ್ರೆ, ಅಮಿತ್ ಶಾ ಅವ್ರು ಬರ್ತಾರೆ ಅದಕ್ಕೆ ಕಾಯ್ತಾ ಇದೀವಿ, ಇನ್ನೊಂದ್ ಎರಡು ದಿನದಲ್ಲಿ ಬರ್ತಾರಂತೆ. ಏನಾಗುತ್ತೆ, ರಾಹುಲ್ ಗಾಂಧಿ ಅವರು ಬರ್ತಾರೆ ಅಂತೇಳಿ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ. ಅಂದ್ರೆ ಎಲ್ಲರೂ ಕೂಡ ನಾಯಕರ ಮೇಲೆ ಡಿಪೆಂಡ್ ಆಗಿದ್ದಾರೆ, ಇಲ್ಲಿರುವಂತಹ ನಾಯಕರಿಗೆ ಯೋಗ್ಯತೆ ಇಲ್ಲ ಅನ್ನೋ ಮಟ್ಟಕ್ಕೆ ತಂದಿಟ್ಕೊಳ್ತಾ ಇದ್ದಾರೆ, ಗೊತ್ತಿಲ್ಲ ಏನಾಗುತ್ತೆ ಅಂತೇಳಿ. ಬೇಲೂರು ಗೋಪಾಲ ಕೃಷ್ಣ ಅವರೇ, ಮೋದಿ ಅವರೇ ಅಲೆಗೆ ತಡೆಗೋಡೆ ಆಗೋದೇ ಕರ್ನಾಟಕ ಅಂತ ಅನಿಸ್ತಾ ಇದೆ, ಇತ್ತೀಚಿನ ಬೆಳವಣಿಗೆಗಳನ್ನು ಗಮನಿಸ್ತಾ ಇದ್ರೆ. ಖಂಡಿತ ಒಪ್ಕೊಳ್ತಾ ಇದ್ರ ನೀವು? ಖಂಡಿತ ಇಲ್ಲ, ಇದು ಕರ್ನಾಟಕದ ಬಗ್ಗೆ ಜನರಿಗೆ ಗೊತ್ತಿದೆ, ಈ ನಾಡಿನ ಜನರಿಗೆಲ್ಲ ಗೊತ್ತಿದೆ. ಕರ್ನಾಟಕದ ಕಾಂಗ್ರೆಸ್ ಆಡಳಿತ 4 ವರ್ಷದಿಂದ ಜನ ನೋಡಿದ್ದಾರೆ, ಒಂದು ಕಡೆ ಎಲ್ಲ ಅವರ ಅಭಿವೃದ್ಧಿ ಚಿಂತನೆ ಏನಿದೆ ಅಂದ್ರೆ ಎಲ್ಲ ಗೊತ್ತಾಗಿದೆ. ಇಲ್ಲಿವರೆಗೆ ಅವ್ರು ಮಾಡಿರುವಂತಹ ಸಾಧನೆಗಳನ್ನು ಜನರಿಗೆ ಗೊತ್ತಿದೆ. ನಾವು ಬರೆದಿಡ್ಕೊಳ್ಳಿ ಕರ್ನಾಟಕ, ಹೌದಲ್ವಾ, ಹೌದಲ್ವಾ, ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿನ ಮುಂದಿನ ಏನಿದೆ ಅದನ್ನೆಲ್ಲ ಮುಳಿಸುವಂತ ಕೆಲಸ ಇದರಲ್ಲಿ. ಕಾಂಗ್ರೆಸ್ ಮುಕ್ತ ಏನಿದೆ ಅದು ಕರ್ನಾಟಕದಿಂದಲೇ ಶುರುವಾಗುತ್ತೆ, ಹೌದಲ್ವಾ? ಹಂಗಿದ್ರೆ ಜನ ಇಲ್ಲಿಯವರು ಸಿದ್ದರಾಮಯ್ಯನವರು 4 ವರ್ಷ 5 ವರ್ಷ ಏನ್ ಮಾಡಿದಾರೆ ಅಂತ ಹೇಳಿ ನಾನು ಓಟ್ ಹಾಕ್ಬೇಕಾ? ಅಮಿತ್ ಶಾ ಅವರು ಬಂದು ಇಲ್ಲಿ ಅವ್ರು ನೋಡಿದ ಅವ್ರನ್ನ ನೋಡಿ ಓಟ್ ಹಾಕ್ಬೇಕಾ? ಬೇಕಾಗಿಲ್ಲ, ಅಥವಾ ಗುಜರಾತ್ನಲ್ಲಿ ಗಮನಿಸೋದಾದ್ರೆ ಗುಜರಾತ್ನಲ್ಲಿರುವಂತ ಸರ್ಕಾರದಲ್ಲಿರುವಂತ ಬಿಜೆಪಿ ಪಕ್ಷ ಏನ್ ಮಾಡಿದೆ ಅಂತ ಹೇಳಿ ನೋಡಿ ಓಟ್ ಹಾಕ್ಬೇಕಾ? ಅಥವಾ ಡಿ ಕೆ ಶಿವಕುಮಾರ್ ಅವ್ರಲ್ಲಿ ಹೋದ್ರೆ ಅಂತ ಹೇಳಿ ನೋಡಿ ಓಟ್ ಹಾಕ್ಬೇಕಾ? ಅಮಿತ್ ಶಾ ಅವರು ನೋಡ ಹಾಕೋದು ಬೇಡ, ರಾಷ್ಟ್ರೀಯ ನಾಯಕರದು ಅವರು ನಮ್ಮ ರಾಷ್ಟ್ರೀಯ ನಾಯಕರಾಗಿರೋದ್ರಿಂದ ಪಕ್ಷದ ಸಂಘಟನೆ, ಪಕ್ಷದ ಮುಂದಿನ ಚುನಾವಣೆ ದೃಷ್ಟಿಯಲ್ಲಿ ಅವರು ರಾಜ್ಯಕ್ಕೆ ಬರೋದು, ರಾಜ್ಯದಲ್ಲಿ ಚಟುವಟಿಕೆಗಳನ್ನು ನಡೆಸೋದು ಸಹಜ. ಇದು ಯಾಕಂತ ಹೇಳಿದ್ರೆ ಉತ್ತರ ಪ್ರದೇಶದಲ್ಲಿ ನೀವು ನೋಡಿರ್ಬೋದು, ಉತ್ತರ ಪ್ರದೇಶದಲ್ಲೂ ಸಹ ಇದೇ ತರನೇ 1 ವರ್ಷದ ಮುಂಚೆನೆ ರಾಜಕೀಯ ಚಟುವಟಿಕೆಗಳನ್ನು ಶುರು ಮಾಡಿದ್ದರಿಂದ ಇವತ್ತು ಉತ್ತರ ಪ್ರದೇಶದಲ್ಲಿ 325 ಸೀಟನ್ನು ರಾಜ್ಯದಲ್ಲಿ ಹೈಯೆಸ್ಟ್ ತೆಗೆದುಕೊಂಡಿದ್ದೀವಿ ನಾವು. ಬಹುಶಃ ಇಡೀ ಸಮೀಕ್ಷೆಗಳಲ್ಲಿ ಏನಿತ್ತು ಅಲ್ವಾ, 100 ಸೀಟ್ ಎಕ್ಸ್ಟ್ರಾ ತಗೊಳ್ಕೊಂಡೇವು ಅಂದ್ರೆ ಅಲ್ಲಿಯ ಒಂದು ನಮ್ಮ ಚಟುವಟಿಕೆಗಳು ರಾಷ್ಟ್ರೀಯ ನಾಯಕರು ಇಲ್ಲಿಯ ನಮ್ಮ ಕರ್ನಾಟಕದ ವಿಸ್ತಾರಕರಾಗಿ ಮಾಡಿದ್ದಾರೆ, ಇಡೀ ರಾಜ್ಯದಲ್ಲಿ ವಿಸ್ತಾರಕರಾಗಿ ಮಾಡಿದ್ದಾರೆ. ಇವತ್ತು ಚಟುವಟಿಕೆಗಳು ನಡೀತಾ ಇದೆ, ಅದು ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ ಬೂತ್ ಮಟ್ಟದಿಂದ ಮೇಲುವರೆಗೂ ಸಹ ಕರ್ನಾಟಕದ ಮನೆ ಮನೆ ಮುಟ್ಟುವಂತ ಕೆಲಸದಲ್ಲಿ ಇವತ್ತು ನಮ್ಮ ಎಲ್ಲ ವಿಸ್ತಾರಕರು ಭಾಗಿಯಾಗಿದ್ದಾರೆ. ಅದಕ್ಕೆ ಮೂಲ ಸಾಕ್ಷಿ ಯಾರಂತೇಳಿ ಅಮಿತ್ ಶಾ ಅವರು. ಹಾಗೆ ಇಷ್ಟರವರೆಗೂ ನಾನು ಚರ್ಚೆ ಮಾಡಿದೆ, ನಿಮ್ಮ ರಾಜ್ಯದ ಒಬ್ಬರೇ ಒಬ್ಬರ ನಾಯಕರ ಹೆಸರು ಬರಲಿಲ್ಲ. ಬೆಳೂರು ಗೋಪಾಲ ಕೃಷ್ಣ ಬರಲಿಲ್ಲ, ಒಬ್ಬರೇ ಒಬ್ಬರ ಹೆಸರು ಬರಲಿಲ್ಲ. ರಾಷ್ಟ್ರ ಮಟ್ಟದ ನಾಯಕರನ್ನ ಬಿಟ್ಟು ಕರ್ನಾಟಕದಲ್ಲಿರುವಂತಹ ಈ ನಾಯಕರು ಹಿಂಗ್ ಮಾಡಿದ್ದಾರೆ, ಸಮರ್ಥವಾಗಿ ಸರ್ಕಾರವನ್ನು ಎದುರಿಸಿದ್ದಾರೆ ಅಂತ ಹೇಳಿದ ಪಕ್ಷದ ನಾಯಕರು ಮಾಡಿದ್ದಾರೆ. ಕೃಷ್ಣ ರಾಷ್ಟ್ರೀಯ ನಾಯಕರ ಬಗ್ಗೆ ಒಂದ್ ನಿಮಿಷ. ಯಡಿಯೂರಪ್ಪ ಸಾಹೇಬರು ರಾಜ್ಯ ಅಧ್ಯಕ್ಷರ ನಂತರ
ಇಡೀ ರಾಜ್ಯದಲ್ಲಿ ಸುತ್ತಾಡ್ತಾನೆ ಇದ್ದಾರೆ. ನಾನು ಹೇಳಿದ್ಮೇಲೆ ಹೇಳೋದ್ರಲ್ಲಿ ಏನಿದೆ ರಾಷ್ಟ್ರೀಯ ನಾಯಕರ ಬಗ್ಗೆ ಅದನ್ನ ಹೇಳ್ಬೇಕಿತ್ತಲ್ವಾ? ಅಲ್ಲ, ಅದ್ರ ಬಗ್ಗೆ ಹೇಳಿ. ನಾನು ಕೇಳಿದ್ದೆ ಕರ್ನಾಟಕ ಅಮಿತ್ ಮೋದಿ ಅವರ ಅಲೆಯನ್ನ ಎದುರಿಸೋಕೆ ಈಶ್ವರಪ್ಪನವರು ಮಾಡಿದ್ದಾರೆ, ಜಗದೀಶ್ ಶೆಟ್ಟರ್ ಮಾಡಿದ್ದಾರೆ, ಇಂದ ನಮ್ಮ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ಸಹ ರಾಜ್ಯದಲ್ಲಿ ಮಾಡಿದ್ದಾರೆ. ರಮೇಶ್ ಬಾಬು ರಮೇಶ್ ಬಾಬು ರಮೇಶ್ ಬಾಬು ರಮೇಶ್ ಬಾಬು ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ ಅತ್ಯಂತ ಚುನಾವಣೆಗೆ ಆಕ್ರಮಣ ಶೈಲಿಯಲ್ಲಿ ಮುನ್ನುಗ್ತಾ ಇದೆ. ಇದು ಬಿಜೆಪಿಗೆ ಖಂಡಿತವಾಗಿಯೂ ಕೂಡ ಕಂಟಕ ಎದುರು ಮಾಡಿಕೊಡುತ್ತೆ. ಹಾಗಾಗಿನೇ ಅಮಿತ್ ಶಾ ಇಲ್ಲಿ ಎಂಟ್ರಿ ಕೊಡ್ತಾ ಇರೋದು. ಇದನ್ನ ವಿಶ್ಲೇಷಣೆಯನ್ನ ಮಾಡೋದಾದ್ರೆ ಹಿಂಗಾಗತ್ತೆ. ಇಲ್ಲ, ಈಗ ಗೋಪಾಲ್ ಕೃಷ್ಣ ಅವರವರು ಸರ್ಕಾರದ ವೈಫಲ್ಯಗಳನ್ನ ಹೇಳಿದ್ರೆ ಅದು ಒಪ್ಕೋತೀನಿ, ನಾನು ಇಲ್ಲ ಅಂತ ಹೇಳಲ್ಲ. ಅಮಿತ್ ಶಾ ಅವ್ರು ಬರೋದು ವಿರೋಧ ಪಕ್ಷದಲ್ಲೇ ಇರಲಿಲ್ಲ. ಅಮಿತ್ ಶಾ ಅವ್ರು ಬರೋದಕ್ಕೆ ಏನಾಗಿದೆ ಇಲ್ಲಿ ಸಮಸ್ಯೆ ಅಂದ್ರೆ, ಪಾಪ ಅವ್ರಿಗೆ ಹೇಳಕ್ ಆಗ್ತಾ ಇಲ್ಲ. ಅವರು ಎಷ್ಟು ಕೂಡ ಹೇಳಬಾರ್ದು ಅಂತ ಸುಮ್ಮನೆ ಇದೆ, ನೀವು ಬಲವಂತವ್ರ ಬಾಯಲ್ಲಿ ಹೇಳಿಸ್ತೀರ, ಏನ್ ಮಾಡಕ್ಕಾಗಲ್ಲ. ಅಲ್ಲ, ಅದಕ್ಕೆ ಪ್ರಶ್ನೆ ರಾಷ್ಟ್ರೀಯ ನಾಯಕರನ್ನ ಬಿಟ್ಟು ರಾಜ್ಯದ ನಾಯಕರು ಒಬ್ಬರಾದ್ರೂ ಹೆಸರು ಬರುತ್ತೆ, ಇಲ್ಲ ಸರ್ಕಾರದ ಇದನ್ನ ಸಮರ್ಥವಾಗಿ ಹಿಂಗೆ ಎದುರಿಸಿದ್ದಾರೆ, ರೈತರ ಆತ್ಮಹತ್ಯೆಯನ್ನ ಈ ರೀತಿಯಾಗಿ ಎದುರಿಸಿದ್ದಾರೆ, ರೈತರು ಇಷ್ಟೊಂದು ಕಷ್ಟವನ್ನು ಎದುರಿಸಿದ್ದಾರೆ, ಬಿಜೆಪಿ ಸ್ವಲ್ಪ ಕಾಮನ್ ಸೆನ್ಸ್ ಬೇಕು. ಯಡಿಯೂರಪ್ಪ ಅವರ ಹೆಸರು ಹೇಳಿದ್ರೆ ಅನಂತಕುಮಾರ್ ದುಡುತ್ತಾರೆ, ಈಶ್ವರಪ್ಪ ಹೇಳಿದ್ರೆ ಇಬ್ಬರು ಸೇರಿ ಅವರು ದುಡುತ್ತಾರೆ, ಹೇಳಿಕ್ಕಾಗುತ್ತಾ? ಭಾರತೀಯ ಜನತಾ ಪಕ್ಷದಲ್ಲಿ ಇರ್ತಕ್ಕಂತ ದ್ವಂದ್ವ ಏನಂತಂದ್ರೆ, ಈಗ ಸನ್ಮಾನ್ಯ ಯಡಿಯೂರಪ್ಪನವರು ನಾನು ಪ್ರಿಂಟ್ ತಂದು ಮಿಷಿನ್ ನೋಟ್ ಪ್ರಿಂಟ್ ಮಾಡಿ ಸಾಲ ಮನ್ನಾ ಮಾಡೋಕ್ಕಾಗತ್ತ ಅಂತ ಹೌಸಲ್ಲಿ ಕೇಳಿದ್ದಾರೆ. ಅವ್ರು ಏನು ಉತ್ತರ ಕೊಡಕ್ಕೆ ಸಾಧ್ಯ ಆಗುತ್ತೆ? ಇವತ್ತು ಸನ್ಮಾನ್ಯ ವೆಂಕಯ್ಯ ನಾಯ್ಡು ಅವರು, ಅವ್ರ ಬಗ್ಗೆ ನಾನು ಗೌರವ ಇಟ್ಕೊಂಡು ಮಾತಾಡ್ತೀನಿ, ಉಪರಾಷ್ಟ್ರಪತಿ ಯಾರು ಅದಿರಲಿ, ಅದು ಬೇರೆ ವಿಚಾರ. ಫ್ಯಾಷನ್ ಆಗಿದೆ ರೈತರಿಗೆ ಸಾಲ ಮನ್ನಾ ಮಾಡಿ ಅಂತ ಕೇಳೋಂಥದ್ದು ಫ್ಯಾಷನ್ ಆಗಿದೆ ಅಂತ ಮಾತಾಡಿದ್ರು. ಏನಂತ ಓಟ್ ಕೇಳ್ತಾರೆ? ಮೆಟ್ರೋದಲ್ಲಿ ಸನ್ಮಾನ್ಯ ವೆಂಕಯ್ಯ ನಾಯ್ಡು ಅವರೇ ಪತ್ರ ಬರೆದು ಹಿಂದಿ ಏರಿಕೆ ಮಾಡೋದಕ್ಕೆ ಹೊರಟರು. ಏನಂತ ಉತ್ತರವನ್ನು ಕೊಡ್ತಾರೆ? ಕರ್ನಾಟಕದಲ್ಲಿ ಎಲ್ಲ ರಾಜ್ಯೋತ್ಸವದಲ್ಲಿ ಭಾರತೀಯ ಜನತಾ ಪಕ್ಷದ ಎಲ್ಲ ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು, ಎಂ ಪಿಗಳು ಕನ್ನಡ ಇದನ್ನ ಶಲ್ಯವನ್ನು ಹಾಕೊಂಡು ಕನ್ನಡ ಬಾವುಟ ಇಟ್ಕೊಂಡು ರಾಜ್ಯೋತ್ಸವ ಆಚರಣೆ ಮಾಡ್ತಾರೆ. ಬಾವುಟ ಮಾಡಬೇಡಿ ಅಂತ ಹೇಳ್ತಾರೆ ನೇರವಾಗಿ. ಏನಂತ ಓಟ್ ಕೇಳ್ತಾರೆ? ಲಿಂಗಾಯತ ಧರ್ಮದ ವಿಚಾರ ಬಂದ್ರೆ ಏನೋನೋನೋ ಹಿಂದೂ ಧರ್ಮದ ಪಾರ್ಟ್ ಧರ್ಮ ಕೊಡ್ಲೇ ಕೊಡ್ದು ಅಂತಾರೆ. ಕಾಂಗ್ರೆಸ್ ಕಾಂಗ್ರೆಸ್ ಇದೆ ಆಕ್ರಮಣ ಶೈಲಿಯನ್ನ ಮುಂದುವರಿಸ್ತಾ ಇರೋದಕ್ಕೆ ಬಿಜೆಪಿಗೆ ಎದುರಿಸೋಕೆ ಆಗ್ತಾ ಇಲ್ಲ. ಇಲ್ಲಿರುವಂತ ನಾಯಕರುಗಳಿಗೆ ಎಲ್ಲ ಈಗ 1999 ಇಲ್ಲಿವರೆಗೆ ನಿರಂತರವಾಗಿ ಪಾರ್ಲಿಮೆಂಟ್ ಮೆಂಬರ್ಗಳು 16 ಸೀಟು 17 ಸೀಟು 18 ಸೀಟು 19 ಸೀಟು ಗೆದ್ದೋಗಿದ್ದಾರೆ. ಒಂದು ಹಂತದಲ್ಲಿ 19 ಸೀಟನ್ನ ಅವ್ರಿಗೆ ಕೊಟ್ಟಿದ್ದಾರೆ ಕರ್ನಾಟಕದ ಜನ. ಈ ಮೊನ್ನೆ ಮಹದಾಯಿ ವಿಚಾರ ಆಯ್ತಲ್ಲ, ಯಾವ ಎಂ ಪಿ ಮಹದಾಯಿ ವಿಚಾರದಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಮಾತಾಡೋರು ಧ್ವನಿ ಎತ್ತಿ? ಬಿಜೆಪಿನವರು ಸರ್ಕಾರ ಅವ್ರದೇ ಇದೆ. ಕಾವೇರಿ ವಿಚಾರ ಇಡೀ ತಮಿಳ್ನಾಡು ಎಲ್ಲ ಅಣ್ಣಾ ಡಿ ಎಂ ಕೆ ಡಿ ಎಂ ಕೆ ಪಿ ಎಂ ಕೆ ಎಲ್ಲ ಒಂದಾಗಿ ಕರ್ನಾಟಕದ ಮೇಲೆ ಮುಗಿಬಿದ್ರೆ ಈ ಎಂ ಪಿಗಳು ಎಲ್ಲಿದ್ರು ಕರ್ನಾಟಕದವರು? ಗೋವಾದ ವಿಚಾರ ಪರಿಕ್ಕರ್ ಅವರೇ ಈಗ ಮುಖ್ಯಮಂತ್ರಿ ಇದ್ದಾರೆ, ನೇರ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಪತ್ರ ಬರಲಿ ಅಂತ ಕಾಯ್ತಾ ಇದ್ದಾರೆ. ಆ ತರ ರಾಜ್ಯದ ಮುಖ್ಯಮಂತ್ರಿ ಪತ್ರ ಬರೋದ್ರೆ ಆದಾಯ ಇಶ್ಯೂವನ್ನ ಹೆಂಗ್ ಮಾಡ್ಬೇಕು, ಕಾವೇರಿ ಇಶ್ಯೂವನ್ನ ಹೆಂಗ್ ಮಾಡ್ಬೇಕು, ರೈತರ ಸಮಸ್ಯೆ ಇಶ್ಯೂವನ್ನ ಹೆಂಗ್ ಮಾಡ್ಬೇಕು, ಲಿಂಗಾಯತ ಧರ್ಮದ ಇಶ್ಯೂವನ್ನ ಹೆಂಗ್ ಮಾಡ್ಬೇಕು, ಕನ್ನಡ ಧ್ವಜದ ವಿಚಾರ ಹೆಂಗ್ ಮಾಡ್ಬೇಕು, ಕನ್ನಡ ಭಾಷೆ ವಿಚಾರವನ್ನ ಹೆಂಗ್ ಮಾಡ್ಬೇಕು, ಮುಸ್ಲಿಮರಿಗೆ ಕೊಟ್ಟಿರುವಂತಹ ಅನುದಾನಗಳ ಬಗ್ಗೆ ವಿಚಾರ ಹೆಂಗ್ ಮಾಡ್ಬೇಕು, ಇವೆಲ್ಲದಕ್ಕೂ ಟೈಮ್ ಬೇಕು. ಅಮಿತ್ ಶಾ ಅವ್ರು ಬರಬೇಕು, ಕೈಗಾರಿಕೆ ರೂಪಿಸ್ಬೇಕು ಸರ್. ಏನ್ ರಮೇಶ್ ಸರ್ ನಿಮ್ಗೆ ಹೇಳ್ಬಿಟ್ರೆ ಅದೆಲ್ಲದಕ್ಕೂ ಬರಬೇಕು, ಅದಕ್ಕೆ ರಾಷ್ಟ್ರೀಯ ಒಂದು ವಿರಾಮ ತೆಗೆದುಕೊಂಡು ವಾಪಸ್ ಬರ್ತೀನಿ. ಪವರ್ ಸ್ಟಾರ್ ಡಿ ಕೆ ಶಿವಕುಮಾರ್ ಅವರು ಆಗ್ತಾರ ಅನ್ನೋದೇ ಈಗ ಪ್ರಶ್ನೆ ಇದೆ. ಅಹಮದ್ ಪಟೇಲ್ ಅವರ ವಿಚಾರದಲ್ಲಿ ಪವರ್ ಸ್ಟಾರ್ ಆಗಿದ್ದಾರೆ, ಹೈಕಮಾಂಡ್ಗೂ ಕೂಡ ಡಿ ಕೆ ಶಿವಕುಮಾರ್ ಅವರು ಇನ್ನಷ್ಟು ಹತ್ತಿರ ಆಗ್ತಾ ಇದ್ದಾರೆ. ಇದಕ್ಕೆ ಕಾರಣ ಅಹಮದ್ ಪಟೇಲ್ ಅವರ ಗೆಲುವಿಗೆ ಅತ್ಯಂತ ಪ್ರಬಲವಾಗಿರುವಂತಹ ನಾಯಕರಾಗಿ ಅನಿಸಿಕೊಂಡಿದ್ದು ಡಿ ಕೆ ಶಿವಕುಮಾರ್ ಅವರು. ಹಾಗಾಗಿನೇ ಅವರಿಗೆ ಗುಜರಾತ್ನ ಉಸ್ತುವಾರಿಯನ್ನ ಈಗ ಚುನಾವಣೆ ಉಸ್ತುವಾರಿಯನ್ನ ಕೊಡ್ತಾ ಇದ್ದಾರೆ. ಅದು ಕರ್ನಾಟಕದ ಮೇಲೆ ಹೇಗೆ ಎಫೆಕ್ಟ್ ಅನ್ನ ಮಾಡುತ್ತೆ ಅನ್ನೋದು ಮುಂದಿರುವಂತಹ ಪ್ರಶ್ನೆ. ಅದರ ಜೊತೆಗೆ ಬಿಜೆಪಿಯಲ್ಲಿ ಯಾರಾಗ್ತಾರೆ ಸ್ಟಾರು, ಜೆ ಡಿ ಎಸ್ ನಲ್ಲಿ ಯಾರಾಗ್ತಾರೆ? ಅಫ್ಕೋರ್ಸ್ ಜೆ ಡಿ ಎಸ್ ನಲ್ಲಿ ಕುಮಾರಸ್ವಾಮಿ ಒನ್ ಅಂಡ್ ಓನ್ಲಿ, ಮತ್ತಾರು ಇಲ್ಲ ಅನ್ಸುತ್ತೆ. ಬಿಜೆಪಿಯಲ್ಲಿ ಇನ್ನೂ ಕಾಣಿಸ್ತಾ ಇಲ್ಲ. ಹಸನಬಸ್ ಸರ್, ಈಗ ಅಹಮದ್ ಪಟೇಲ್ ಅವ್ರನ್ನ ಗೆಲ್ಲಿಸೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು ಡಿ ಕೆ ಶಿವಕುಮಾರ್ ಅವರು. ಈಗ ಕಾಂಗ್ರೆಸ್ಗೆ ದೊಡ್ಡ ಅಸ್ತ್ರನೇ ಡಿ ಕೆ ಶಿವಕುಮಾರ್ ಅವರ ಅಂತ ಪರಿಸ್ಥಿತಿ ಬಂದ ಅಸ್ತ್ರ ಎಲ್ಲ ಅಸ್ತ್ರವನ್ನು ಉಪಯೋಗಿಸಬೇಕಾಗುತ್ತೆ. ಈ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಉಪಯೋಗಿಸಿದ್ವಿ, ಮತ್ತೊಂದ್ಸಲ ಬೇರೊಬ್ಬರನ್ನು ಉಪಯೋಗಿಸ್ಬೋದು. ಈ ಗುಜರಾತಿಗೂ ಅದಕ್ಕೆ ಬಳಸ್ತಾ ಇದ್ದೀರಾ? ಯಾರು ಹೇಳಿದ್ ನಿಮಗೆ?
ಗುಜರಾತ್ ಚುನಾವಣೆ ಉಸ್ತುವಾರಿಯಾಗಿ ಹೋಗ್ತಾ ಇದಾರೆ. ನನಗೆ ನ್ಯೂಸ್ ಅದು, ನಿಮ್ ಕಾಂಗ್ರೆಸ್ ಸೋರ್ಸ್ ಹೇಳಬೇಕು ಅದನ್ನ, ಬೇರೆ ಯಾರು ಹೇಳಲ್ಲ. ಬಟ್ ಯಾರು ಅನ್ನೋ ಮೂಲವನ್ನ ಹೇಳುದು ಜರ್ನಲಿಸಂ ನೈತಿಕ ಮೂಲದಲ್ಲ. ಈ ತೀರ್ಮಾನ ಯಾವಾಗ ಬೇಕು ಅಂತಂದ್ರೆ ಎಲೆಕ್ಷನ್ ಹತ್ರ ಬರೋ ಮಾಡ್ತಾರಷ್ಟೇ ಹೊರತು ಇವಾಗ ಅದ್ರ ಬಗ್ಗೆ ತೀರ್ಮಾನ ತಗೊಳ್ಳೋದಿಲ್ಲ ಹೈಕಮಾಂಡ್. ಯಾವಾಗ ಬೇಕೋ ಹಾಗೆ ತಗೊಳ್ತಾರೆ, ಯಾವಾಗ ಬೇಕೋ ಹಾಗೆ ಬಳಸ್ಕೊಳ್ಳಿ. ಈಗ ಅನೇಕ ಯಾವಾಗ ಬೇಕೋ ಹಂಗೆ ಅವಾಗ ಡಿ ಕೆ ಶಿವಕುಮಾರ್ ಅನ್ನ ಬಳಸ್ಕೊಳ್ಳೋದು, ಬಳಸ್ಕೊಂಡಿದ್ದಾರೆ ಬಳಸ್ಕೊಳ್ತಾರೆ. ಪಾಪ ಅವ್ರ ಪಕ್ಷ ನಿಷ್ಠೆ ಆಗಿದ್ಕೊಂಡು ಎಲ್ಲಾ ಕೆಲಸಗಳನ್ನ ಮಾಡ್ಕೊಂಡೇ ಹೋಗ್ತಾ ಇದಾರೆ. ಬಟ್ ಏನು ಆಗ್ಲಿಲ್ಲ, ಕೆಪಿಸಿಸಿ ಅಧ್ಯಕ್ಷರಾಗಿ ಮಾಡಬೇಕು ಅಂತ ಹೊರಗಡೆ ತಳ್ಳಿದ್ರಪ್ಪ. ಅರುಣ್ ಬಡಿಗೇಶ್ವರ ಕಾದು ನೋಡಿ, ಈ ಚುನಾವಣೆಗಿಂತ ಮೊದಲು ಅವ್ರ ಅಧ್ಯಕ್ಷ ಆಗಿ ಬರ್ತಾರೆ, ಅಧ್ಯಕ್ಷರಾಗಿ ಬರ್ತಾರೆ. ಹೌದು, ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳಿರ್ತಾರೆ. ಅಲ್ಲ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಮಾಡ್ಬಿಡ್ತಾರೆ, ಅದು ನಂತರ ಅಲ್ವ ಚುನಾವಣೆ ಆದ್ಮೇಲೆ, ಅದು ನೋಡೋಣ. ಪರಮೇಶ್ವರ್ ಪರಮೇಶ್ವರ್ ಅಲ್ಲ, ನಾನು ಇದ್ರ ಬಗ್ಗೆ ಹೇಳ್ತಾ ಇಲ್ಲ. ನಾನು ಯಾವ್ದು ಅಲ್ಲ, ನೀವು ಕ್ಲಿಯರ್ ಆಗಿ ಹೇಳಿದ್ರೆ ಅದಕ್ಕೆ ಅದ್ರ ನನ್ನ ಚುನಾವಣೆ ಮುಂಚೆ ಇದು ನನ್ನ ಆಸೆ ವೈಯಕ್ತಿಕ. ಇದು ಇದು ಮತ್ತೆ ಚೇಂಜ್ ಇದು ಅಡ್ಡಗೋಡೆ ಮೇಲೆ ನನ್ನ ಆಸೆ ಅದು. ಅವರು ನೀವು ಆಸೆ ಅಂತ ಹೇಳಲಿಲ್ಲ, ಅವರು ಅಧ್ಯಕ್ಷ ಆಗ್ಬೇಕಾಗಿತ್ತು, ತಪ್ಪಿ ಹೋಗಿದೆ ಸ್ವಲ್ಪ. ಅಲ್ಲ, ನೀವು ಆಸೆ ಅಂತ ಹೇಳಲಿಲ್ಲ, ಚುನಾವಣೆ ಮುನ್ನ ಡಿ ಕೆ ಶಿವಕುಮಾರ್ ಅವರು ಅಧ್ಯಕ್ಷ ಆಗ್ತಾರೆ. ಈಗ ಅದನ್ನ ಮಾತಿರಿಸ್ಕೊಳ್ಳಿ, ಇದೇ ರಾಜಕೀಯ ಅಲ್ವಾ? ನನ್ನ ಆಸೆ, ನನ್ನ ನಂಬಿಕೆ. ಅವರು ಯಾಕೆ ಅಂತಂದ್ರೆ ಅವ್ರು ನನ್ನ ಸ್ನೇಹಿತರು ಅಂತಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷ ಬಹಳ ಕಷ್ಟದಲ್ಲಿದೆ, ಹಾಗಾಗಿ ಈ ಚುನಾವಣೆ ಗೆಲ್ಬೇಕು ಅಂತಂದ್ರೆ ಅವರಂತಹ ಧೀಮಂತ ನಾಯಕರು, ಹೋರಾಟದ ಮನೋಭಾವನೆ ಇರುವಂತಹ ನಾಯಕರು ಬೇಕು. ಅದಕ್ಕಾಗಿ ಅವ್ರು ಬರಬೇಕು ಅಂತ ಅವರು ಆಗ್ಬಾರ್ದು ಅಂತಲ್ಲ, ಚುನಾವಣೆ ಗೆಲ್ಬೇಕಾದ್ರೆ ಇವರ ನಾಯಕತ್ವ ಬೇಕು ಅಂತ ಹೇಳಿದ್ರೆ ಪರಮೇಶ್ವರ ನೇತೃತ್ವದಲ್ಲಿ ಹೋದ್ರೆ ಆಗಲ್ಲ ಅನ್ನೋದು ಮಾತ. ಅಯ್ಯೋ ರಾಮ, ಕೇಳಿಸ್ಕೊಳ್ತಾ ಇರ್ತಾರೆ ಸರ್ ಹಿಂಗೆ ಗೊತ್ತು ಸರ್, ಡೈರೆಕ್ಟ್ ಹಿಟ್ ಹೊಡಿತಾ ಇದ್ರಲ್ಲ ಸರ್, ಸ್ಟ್ರೇಟ್ ಫಾರ್ವರ್ಡ್. ಅಸಲಿ ಅದಕ್ಕೆ ಫೇಮಸ್ ಗೊತ್ತು ನನಗೆ, ಕಾಂಗ್ರೆಸ್ ಸ್ಟ್ರೇಟ್ ಫಾರ್ವರ್ಡ್. ನನ್ನ ಪಕ್ಷದಲ್ಲಿ ಇದೀನಿ, ನನಗೆ ಇಷ್ಟ ಇಲ್ಲ ಅಂದ್ರೆ ಅಲ್ಲ ಹೇಳೋದ್ರಲ್ಲಿ. ಬಟ್ ನೀವು ಹೇಳ್ತಾ ಇರೋ ತುಂಬಾ ಸ್ಟ್ರೇಟ್ ಫಾರ್ವರ್ಡ್ ಅಲ್ಲ ಸರ್. ಏನ್ ನೋಡ್ತಾ ಇರೋ ವಾಸ್ತವಾಂಶವನ್ನು ಹೇಳ್ತೀನಿ, ನನಗೆ ಮುಚ್ಚುಮರೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅರುಣ್ ಅವರೇ, ನೀವು ಯಾಕೆ ಅಷ್ಟು ಇದು ಮಾಡ್ತೀರಿ? ಕಾಂಗ್ರೆಸ್ ಮುಕ್ತ ಸರ್ಕಾರ ಮಾಡ್ಬೇಕಂತ ನಾವು ಕಾಯ್ತಾ ಇದೀವಿ ಇಲ್ಲಿ. ಅದೇ ಕಾಯ್ತಾ ಇದೀವಿ, ಕಾಂಗ್ರೆಸ್ ಮುಕ್ತ ಮಾಡ್ಬೇಕಂತ. ಅದಕ್ಕೆ ಅವ್ರು ಹೇಳಿದ್ರಲ್ಲ, ಅಧ್ಯಕ್ಷರು ಅವ್ರು ಚುನಾವಣೆಗೆ ಹೋದ್ರೆ ಮುಂದಿನ ಚುನಾವಣೆಗೆ ಬರಲ್ಲ ಅಂತ ಹೇಳಿದ್ರಲ್ಲ. ಅಂದ್ರೆ ಪರಮೇಶ್ವರ್ ಇದ್ರೆ ನಿಮಗೆ ಭಯ, ಡಿ ಕೆ ಶಿವಕುಮಾರ್ ಬಂದ್ರೆ ನಿಮಗೆ ಪ್ಲಸ್ ಪಾಯಿಂಟ್ ಅಂತ ನೀವು ಹೇಳ್ತಿರೋದ? ನಮಗೆ ಯಾರು ಬಂದ್ರು ನಮ್ಗೆ ಏನು ತೊಂದರೆ ಇಲ್ಲ, ಕರ್ನಾಟಕ ರಾಜ್ಯ ಜನ ಇದಾರೆ, ನಮ್ಮ ವೋಟರ್ಸ್ ಇದಾರೆ, ಆದ್ರಿಂದ ನಾವು ಹೆದರ್ಕೊಳ್ಳೋದು. ಅವ್ರು ಹೇಳಿದ್ರಲ್ಲ ಈಗ ಪರಮೇಶ್ವರ್ ಇಂದ ಮುಂದಿನ ಇಬ್ಬರ ಜಗಳದಲ್ಲಿ ಮೂರನೇ ಅವರಿಗೆ ಲಾಭ ಅನ್ನೋ ರೀತಿಯಲ್ಲಿ ಅವರು ಸೀಮಿತವಾದಂತ ಒಂದು ಏರಿಯಾಗಳಿದಾವು, ಅದರಲ್ಲಿ ಅವ್ರಿಗೆ ಬರ್ತಾರೆ. ಅದ್ರ ಬಗ್ಗೆ ಏನಕ್ಕೆ ಸೀಮಿತ? ಹೌದು, ಸೀಮಿತವಾದಂತ ಏರಿಯಾಗಳಿದಾವು, ಆ ಬೆಲ್ಟ್ ಅಲ್ಲಿ ಅವರಿಗೆ ಬರುವಂತದ್ದು ಇದೆ. ಬಿಜೆಪಿ ಇಲ್ವೇ ಇಲ್ವೋ ಬೆಲ್ಟ್? ಇಲ್ಲ ಅಂತಿಲ್ಲ, ಕಾಂಗ್ರೆಸ್ ಬೆಲ್ಟ್ಗಳು ಇಲ್ವೇ ಇಲ್ವೋ? ಕೆಲವು ಏರಿಯಾದಲ್ಲಿ ಇಲ್ಲ, ಆದ್ರೆ ಕೆಲವು ಏರಿಯಾದಲ್ಲಿ ನಮಗೂ ಸೀಮಿತ ಇದಾವು. ಜನ ನಿರ್ಧಾರ ಮಾಡ್ತಾರೆ ಸೀಮಿತ ಬೆಲ್ಟ್ ಗಳನ್ನ. ಎಸ್ ರಮೇಶ್ ಬಾಬು ಸರ್, ಕರ್ನಾಟಕ ಕಂಡಂತ ಸಜ್ಜನ ರಾಜಕಾರಣಿಗಳಲ್ಲಿ ಡಾಕ್ಟರ್ ಪರಮೇಶ್ವರ್ ಅವರು ಒಬ್ರು. ಪಕ್ಷ ಯಾವ್ದಾರಿರ್ಲಿ, ಅದು ಪ್ರಶ್ನೆ ಬೇರೆ. ಬಹುತೇಕ ಅಸ್ನೊಬ್ಬರ ಅಭಿಪ್ರಾಯ, ನಾನು ಅನ್ಕೋತೀನಿ ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ. ಅವರು ಬಹಳ ಬಹಳ ಗೊಂದಲದಲ್ಲಿದ್ದಾರೆ. ಅವರು ಯಾಕೆ ಗೊಂದಲದಲ್ಲಿದ್ದಾರೆ ಅಂದರೆ, ಅವರು ಮೂಲತಃ ನಮ್ಮ ಪಕ್ಷದಲ್ಲಿದ್ದವರೆ, ಜನತಾ ಪರಿವಾರದವರೆ, ಅದರಲ್ಲೇನು ಎರಡನೇ ಅನುಮಾನ ಇಲ್ಲ. ಎಸ್ ಎಂ ಕೃಷ್ಣ ಅವ್ರನ್ನ ಲೀಡ್ ಅಂತ ಒಪ್ಕೊಂಡಿದ್ರು, ಅದೇ ಥರ ಡಿ ಕೆ ಶಿವಕುಮಾರ್ ಲೀಡ್ ಅಂತ ಒಪ್ಕೊಂಡಿದ್ರು ಅವರು. ಈಗ ಒಬ್ಬ ಲೀಡ್ರು ಬಿಜೆಪಿಗೆ ಹೊರಟೋಗ್ಬಿಟ್ಟಿದ್ದಾರೆ, ಈಗ ಅವ್ರಿಗೆ ಕನ್ಫ್ಯೂಷನ್ ಇದಾರೆ, ಬಿಜೆಪಿಗೆ ಹೋಗ್ಬೇಕು ಕಾಂಗ್ರೆಸ್ ಇರ್ಬೇಕು. ಸತ್ಯ ಅದು, ಅವ್ರು ಅಸ್ನಬ್ಬವ್ರಿಗೂ ನನಗೆ ವೈಯಕ್ತಿಕ ಆತ್ಮೀಯ ಸ್ನೇಹಿತರು, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಮತ್ತೆ ಅನ್ಸಿದ್ದ ನೇರವಾಗಿ ಹೇಳ್ತಾರೆ, ಪ್ರಶ್ನೆ ಇಲ್ಲ. ಅವರು ಈ ಸಚ್ಚೆ ಪೊಲಿಟಿಷಿಯನ್, ಅದರಲ್ಲೇನು ಎರಡನೇ ಮಾತಿಲ್ಲ. ಬಟ್ ಇಲ್ಲಿರ್ತಕ್ಕಂತ ಪ್ರಶ್ನೆ ಕಾಂಗ್ರೆಸ್ ನಲ್ಲಿ ಯಾರು ಕೆ ಪಿ ಸಿ ಅಧ್ಯಕ್ಷ ಆಗ್ತಾರೆ ಯಾರಾಗಲ್ಲ ಪ್ರಶ್ನೆ ಅಲ್ಲ. ಎಸ್ ಎಂ ಕೃಷ್ಣ ಅವರು ಬಿಜೆಪಿಗೆ ಹೋದ್ರು, ಯಾಕೆ ಹೋದ್ರು? ಇವತ್ತು ಜನಕ್ಕೆ ಪ್ರಶ್ನೆ ಬರ್ತಾ ಇದೆ, ಡಿ ಕೆ ಶಿವಕುಮಾರ್ ಅವರ ಮನೆ ಅಥವಾ ಅವರ ಆಸ್ತಿ ಮೇಲೆ ರೈಡ್ ನಡೆದ ನಂತರ ಇದೇ ತರದ ಬೆದರಿಕೆ ಏನಾದ್ರು ಎಸ್ ಎಂ ಕೃಷ್ಣ ಅವ್ರಿಗೂ ಬಿಜೆಪಿ ಅವ್ರು ಒಡ್ಡಿ ಅವ್ರನ್ನ ಬಿಜೆಪಿ ಕರ್ಕೊಂಡ್ರ ಅಂತ ಹೇಳಿ ಇಲ್ಲ, ನಮ್ಮ ಅಭಿಪ್ರಾಯ ನಿಮ್ಮ ಅಭಿಪ್ರಾಯ ಹೇಳ್ಕೊಳ್ಳಿರ್ತಕ್ಕಂಥದ್ದು ಸಾರ್ವಜನಿಕ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ನನ್ನ ಅಭಿಪ್ರಾಯ ಅಲ್ಲ ಇದು, ಯಾಕೆಂದ್ರೆ ಎಸ್ ಎಂ ಕೃಷ್ಣ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಉನ್ನತ ಸ್ಥಾನಕ್ಕೆ ಹೋದಂಥವ್ರು, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು, ಗವರ್ನರ್ ಆಗಿದ್ರು, ವಿದೇಶಾಂಗ ಸಚಿವರಾಗಿದ್ರು, ರಾಜ್ಯಸಭಾ ಸದಸ್ಯ ಎಲ್ಲ ಪಕ್ಷ ಎಲ್ಲ ಆಗಿದ್ರು. ಸೊ ಅಂಥವ್ರು ಏನಕ್ಕೆ ಬಿಜೆಪಿಗೆ ಹೋದ್ರು? ಈಗ ಈ ಹಿನ್ನೆಲೆಯಲ್ಲಿ ಅಂತ ಒಂದು ಚರ್ಚೆ ಆಗ್ತಾ ಇದೆ. ನಾನು ಎಸ್ ಎಂ ಕೃಷ್ಣ ಅವ್ರ ಬಗ್ಗೆ ಗೌರವ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ವೈಯಕ್ತಿಕವಾಗಿ ಈಸ್ ಎ ಗುಡ್ ಪಾಲಿಟಿಷಿಯನ್, ನೋ ಡೌಟ್ ಇನ್ ದಟ್. ಅದು ಪ್ರಶ್ನೆ. ಇಲ್ಲಿ ತಾವೇನು
ಡಿ ಕೆ ಅವ್ರಿಗೆ ಗುಜರಾತ್ ಉಸ್ತುವಾರಿ ಕೊಡ್ಬೋದಾ ಅವೆಲ್ಲ ಅಂತ್ಯಕ್ಕಂತೆ ಪ್ರಶ್ನೆ ಬರುತ್ತೆ. ಯಾಕೆಂದರೆ ವೈಯಕ್ತಿಕವಾಗಿ ಡಿ ಕೆ ಶಿವಕುಮಾರ್ ಅವರಿಗೆ ಇವತ್ತೇನು ಭಾರತೀಯ ಜನತಾ ಪಕ್ಷದ ಅವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ ಆ ಪ್ರಕರಣಗಳೆಲ್ಲ ಅವರು ಸ್ವಲ್ಪ ಕ್ಲಿಯರ್ ಆಗಬೇಕಂದ್ರೆ ಅವರೇನೇ ಮಾತಾಡೋರು ಸಹ ಮಾನಸಿಕವಾಗಿ ಅಂದ್ರೆ ಸ್ವಲ್ಪ ಜರ್ಜಿತರಾಗಿರ್ತಾರೆ. ಮತ್ತು ಇಲಾಖೆಯ ನೋಟಿಸ್ಗಳು ಮತ್ತೊಂದು ಅಂದರೆ ಕಾಂಗ್ರೆಸ್ಸಿಗೆ ಪವರ್ ಸ್ಟಾರ್ ಅಂತ ಯಾರಂದ್ರೆ ಡಿ ಕೆ ಶಿವಕುಮಾರ್ ಅವರು ಅಲ್ಲ. ಇನ್ನೊಂದು ಆ ಥರ ಅಲ್ಲ, ಕಾಂಗ್ರೆಸ್ ಪಕ್ಷ ಒಬ್ಬ ವ್ಯಕ್ತಿ ಮೇಲೆ ಅವತ್ತು ಡಿಪೆಂಡ್ ಆಗಲ್ಲ ಅಥವಾ ಒಂದು ವ್ಯಕ್ತಿ ಮೇಲೆ ಅವಲಂಬನೆ ಇರೋದಿಲ್ಲ. ಒಂದೇನಂದ್ರೆ ಅಹಮದ್ ಪಟೇಲ್ ಅವರ ಆಶೀರ್ವಾದ ಇವ್ರಿಗೆ ಸಿಗುತ್ತೆ, ಸಂಪೂರ್ಣವಾದಂಥ ಆಶೀರ್ವಾದ. ಯಾಕೆಂದ್ರೆ ಅಹಮದ್ ಪಟೇಲ್ ಏನಾದ್ರೆ ಇವತ್ತು ರಾಜ್ಯಸಭೆಗೆ ಎಂಟ್ರಿ ಆಗಿದ್ರೆ ಅದರ ಮೇಜರ್ ಪಾಲು ಡಿ ಕೆ ಶಿವಕುಮಾರ್ ಹೋಗುತ್ತೆ. ಅಷ್ಟರ ಮಟ್ಟಿಗೆ ಇವ್ರಿಗೆ ಒಬ್ಬ ಗಾಡ್ ಫಾದರ್ ಸಿಕ್ಕರು ಎಸ್ ಎಂ ಕೃಷ್ಣವ್ರ ಆದ್ಮೇಲೆ. ಅಷ್ಟರ ಮಟ್ಟಿಗೆ ಇವ್ರಿಗೆ ಒಂದು ಆ ಗಾಡ್ ಫಾದರ್ ಜೊತೆಗೆ ಸಿದ್ದರಾಮಯ್ಯನವರ ರಾಜಕೀಯ ರಣತಂತ್ರವನ್ನ ಈಗ ರೂಪಿಸ್ತಾ ಇದಾರಲ್ಲ, ಅದು ಬಿಜೆಪಿ ಹೇಳ್ತಾ ಇರುವಂತಹ 150 ಮಿಷನ್ 150 ಅಂತ ಹೇಳ್ಕೊಂಡು ಹೋಗ್ತಾ ಇದ್ರಲ್ಲ, ಅದಕ್ಕೆ ಬೀಳುತ್ತೆ ಕಡಿವಾಣ. ಏನ್ ಬೀಳುತ್ತೆ ಏನು ಈಗಲೇ ಬಿಜೆಪಿ ಆಂತರಿಕವಾಗಿ ಚರ್ಚೆ ನಡೆಯುತ್ತಿದೆ. ಡಿ ಕೆ ಶಿವಕುಮಾರ್ ಅವರಿಗೆ ರಾಜ್ಯದ ಕಾಂಗ್ರೆಸ್ನ ಏನು ಇದು ಕಾರ್ಯದರ್ಶಿ ಇದು ಸ್ಥಾನವನ್ನ ಕೊಟ್ಟು ಒಂದ್ಸರಿ ನೋಡಿದ್ದಾರೆ ಈ ರಾಜ್ಯದಲ್ಲಿ ಅವ್ರು ಏನ್ ಮಾಡಿದ್ರು, ಅದರಲ್ಲೂ ವಿಫಲರಾದವ್ರೆ ಅಲ್ವಾ. ಹಿಂದೆ ಕೊಟ್ಟಿದ್ರಲ್ಲ ಕಾರ್ಯಾಧ್ಯಕ್ಷ ಆಮೇಲೆ ಅವ್ರಿಗೆ ಕೊಟ್ಟು ನೋಡು ಅದ್ರಲ್ಲಿ ಸುಳ್ಳು ಹೇಳ್ಬೇಡಿ, ಕೊಟ್ಟಿಲ್ಲ ಅವ್ರಿಗೆ. ಏನೇ ಯಾರಿಗೆ ಏನು ಕೊಟ್ರು ನಮ್ಗೇನು ತೊಂದರೆ ಇಲ್ಲ. ಎದುರಿಸಿದಾರೆ ನೋಡಿ, ರಾಜ್ಯಸಭೆಯಲ್ಲಿ ಅವರಿರುವಂತ ಇದರಲ್ಲಿ ನಮ್ಮ ಪ್ರಯತ್ನವನ್ನ ನಾವು ಮಾಡಿದ್ದೀವಿ. ಅವ್ರು ಅವ್ರ ಸೀಟ್ ಅಲ್ಲಿ ಗೆದ್ದಿದ್ದಾರೆ, ಅದೇನು ದೊಡ್ಡ ಸಾಧನೆ ಏನಂತ ನಾ ಹೇಳಲಿಕ್ಕೆ ಆಗೋದಿಲ್ಲ ಅಲ್ವಾ. ಯಾವ ಸಾಧನೆ, ಯಾವ ಸಾಧನೆ ಅದಕ್ಕೆ ಅಹಮದ್ ಪಟೇಲ್ ಸೋಲಿಸಿ ಸಿದ್ಧ ಹೇಳಿದ್ದೀವಿ. ನಾವು ಹೇಳಬೇಕಾಗುತ್ತೆ ಅವ್ರು ಸೋಲಿಸಬೇಕನ್ನ ಪಠ ಹಠ ತೊಟ್ಟಿದ್ದೀವಿ, ಆದ್ರೆ ಅಲ್ಲಿ ಆಗ್ಲಿಲ್ಲ. ಹಠ ತೊಟ್ಟಾಗ ಸೋಲು ಅಂತ ಕನ್ಸಿಡರ್ ಮಾಡಲ್ಲ. ಯಾಕೆ ಸೋಲು ಅಂತ ಮಾಡಬೇಕಾಗುತ್ತೆ? ಗೆಲುವನ್ನ ಮಾತ್ರ ಸಂಭ್ರಮಿಸ್ತೀರಾ, ಸೋಲನ್ನ ಸೋಲು ಅಂತ ಹಾಕ್ಕೊಳ್ಳಲ್ಲ. ಗೆದ್ದಿದ್ರು ಆಗ್ಲಿಲ್ಲ, ಆದ್ರೆ ಅದಕ್ಕೆ ಈ ಸೋತಿದಕ್ಕೆ ರಾಷ್ಟ್ರೀಯ ನಾಯಕರು ಇವ್ರ ಬಗ್ಗೆ ಅದೆಲ್ಲ ಮಾಡೋದಲ್ಲ. ಡಿ ಕೆ ಶಿವಕುಮಾರ್ ಮಾಡಿಕೊಟ್ರು ಅಥವಾ ಗೆಲುವಂತ ಇದಲ್ಲ, ಅಲ್ಲಿಯ ರಾಜಕಾರಣದಲ್ಲಿ ಇದರಲ್ಲಿ ಅವರು ಒಂದು ಎಫೆಕ್ಟ್ ಕೊಟ್ಟು ಇವತ್ತು ಅಲ್ಲಿ ಗೆದ್ದಿದ್ದಾರೆ. ಅಷ್ಟು ಬಿಟ್ರೆ ಬೇರೆ ಏನಿಲ್ಲ. ಅದಕ್ಕೂ ಈ ಚುನಾವಣೆಗೂ ಏನು ಸಂಬಂಧ? ಡಿ ಕೆ ಶಿವಕುಮಾರ್ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಹಮದ್ ಪಟೇಲ್ ಅನ್ನು ಬಿಟ್ರೆ ಇಲ್ಲಿ ಕರ್ನಾಟಕ ರಾಜ್ಯಕ್ಕೆ ನಮಗೇನು ತೊಂದರೆ, ಚುನಾವಣೆ ಮೇಲೆ ಎಫೆಕ್ಟ್ ಆಗಲ್ಲ, ಖಂಡಿತ ಆಗಲ್ಲ. ಓಕೆ, ಹಾಗಿದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿಗೆ ಪವರ್ ಸ್ಟಾರ್ ಆಗಿರೋದು ಡಿ ಕೆ ಶಿವಕುಮಾರ್ ಅನ್ನೋದು ಒಂದು ಕಡೆ, ಆದ್ರೆ ಸಿದ್ದರಾಮಯ್ಯನವರ ಜೋಡಿ ಅಲ್ಲಿ ಕೇಂದ್ರದಲ್ಲಿ ಅಮಿತ್ ಶಾ ಮೋದಿ ಜೋಡಿ ವರ್ಕೌಟ್ ಆಗ್ತಾ ಇದ್ರೆ, ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಮತ್ತೆ ಡಿ ಕೆ ಶಿವಕುಮಾರ್ ಅವರ ಜೋಡಿ ವರ್ಕೌಟ್ ಅನ್ನ ಮಾಡಿ ಕಾಂಗ್ರೆಸ್ ಇಲ್ಲಿ ಮತ್ತೆ ಅಧಿಕಾರಕ್ಕೆ ಹಿಡಿಯುತ್ತಾ ಅನ್ನೋದೇ ಮುಂದಿರುವಂತಹ ಪ್ರಶ್ನೆ. ಯಾಕಂದ್ರೆ ಜೋಡಿಗಳು ವರ್ಕೌಟ್ ಆಗಕ್ಕೆ ಶುರುವಾಗಿದೆ, ಆ ಜೋಡಿನೂ ಇಲ್ಲಿ ವರ್ಕೌಟ್ ಆಗುತ್ತಾ ಅಂತ ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ ಅಂತ ಹೇಳಿ. ಎಸ್ ಬೇಳೂರು ಗೋಪಾಲ್ ಕೃಷ್ಣ ಅವರೇ, ಜೋಡಿಗಳು ವರ್ಕೌಟ್ ಆಗಕ್ಕೆ ಶುರುವಾದಂತೆ ಕಾಣಿಸ್ತಾ ಇದೆ. ಕೇಂದ್ರದಲ್ಲಿ ನಿಮ್ ಜೋಡಿ ಇದೆ ಮೋದಿ ಮತ್ತೆ ಅಮಿತ್ ಶಾ ಅವರದು, ಈ ಕರ್ನಾಟಕದಲ್ಲೂ ಕೂಡ ಸಿದ್ದರಾಮಯ್ಯ ಈಗ ಜೋಡಿ ಕಣ್ಮುಂದೆ ಅರುಣ್ ಖಂಡಿತ ಹೇಳ್ತೇನೆ. ಯಾವ ಕಾರಣಕ್ಕೂ ಸಿದ್ದರಾಮಯ್ಯ ಅವರು ಡಿ ಕೆ ಶಿವಕುಮಾರ್ ನಂಬೋದಿಲ್ಲ. ಸಿದ್ದರಾಮಯ್ಯ ಅವರು ಹೌದು ಖಂಡಿತ, ಯಾಕಂದ್ರೆ ಮುಂದಿನ ಇದರಲ್ಲಿ ಡಿ ಕೆ ಶಿವಕುಮಾರ್ ಮುಂದೆ ಅಡ್ಡ ಬರ್ತಾರೆ ಅನ್ನೋದು 100% ಇದೆ. ಮೊನ್ನೆ ನೋಡಿ ಡಿ ಕೆ ಶಿವಕುಮಾರ್ ತಾಯಿಯವರು ಒಂದು ಬೈದಿದ್ದು ನೋಡಿದರೆ ಇದು ಬಹಳ ಒಳ್ಳೆ ಕಥೆ ಇತ್ತು. ಮುಗ್ಧ ಹೆಂಗಸು ಗೊತ್ತಿಲ್ಲ, ಹೌದು ಮುಗ್ಧ ಹೆಂಗಸು ವರ್ಷ ರಾಜಕಾರಣದ ಇದ್ದರು ಮಾತಾಡಿರೋದನ್ನು ನನ್ನ ಮಗನ ಏಳಿಗೆ ಸಹಿಸಕ್ಕಾಗಲ್ಲ, ಮುಖ್ಯಮಂತ್ರಿ ಆಗ್ತಾರ ಅನ್ನೋದಕ್ಕೆ ಕಡಿವಾಣ ಹಾಕಿದ್ದಾರೆ. ಇವ್ರದ್ದು ಪಾತ್ರ ಇದೆ ಅಂತ ಅಮ್ಮ ಹೇಳಿರೋದು. ಅವರು ಇಷ್ಟು ವರ್ಷ ರಾಜಕಾರಣದ ಇದ್ದರೆ ಏನು ಬರಲ್ಲ ಅನ್ನಕ್ ನಾನು ಒಪ್ಪಕ್ ಸಾಧ್ಯ. ಯಾಕಂದ್ರೆ ಹಿಂದೆ ಇವ್ರ ಪಕ್ಷದ ರಾಜ್ಯಾಧ್ಯಕ್ಷರು ಅಲ್ಲಿ ಇದಾದಂತ ಕನಕಪುರದಲ್ಲಿ ಒಂದು ಯಾವ್ದೊಂದು ಸಣ್ಣ ಇದ್ರಲ್ಲಿ ವೇದಿಕೆಗೆ ಬಂದು ಅವ್ರು ಸಾಕ್ಷಿ ಇದ್ರೂ ರೆಡಿ ಇದ್ದಾರೆ. ಅವರು ಅವ್ರಿಗೆ ಗೊತ್ತಿದೆ ಅದು, ಅಂದ್ರೆ ಮಕ್ಕಳು ಏಳಿಗೆ ಇದಂತ ಸಂದರ್ಭದಲ್ಲಿ ಅವ್ರಿಗೆ ಗೊತ್ತಿದೆ ರಾಜಕೀಯ ಇಲ್ಲ ಅಂತ ಗೊತ್ತಿಲ್ಲ ಅಂತಿಲ್ಲ. ಹಾಗಾಗಿ ಮುಖ್ಯಮಂತ್ರಿಗಳು ಏನಾದರೂ ಈ ಜೋಡಿ ಇಲ್ಲಿ ವರ್ಕೌಟ್ ಆಗಲ್ಲ ಅಂತ ನಿಮ್ಮ ಅಭಿಪ್ರಾಯ? ಎರಡು ಒಟ್ಟಿ ಹೋಗೋ ಜೋಡಿ ಅಲ್ಲ, ಖಂಡಿತ ಆಗಲ್ಲ. ಸೊ ಅದಕ್ಕೆ ಎರಡು ಜೋಡಿನು ವರ್ಕೌಟ್ ಮಾಡ್ಕೊಂಡೆ ರಾಜ್ಯದಲ್ಲಿ ಇಷ್ಟೊಂದು ನಡೀತಾ ಇರೋದು. ಯಾರು ಕರ್ನಾಟಕ ಕಾಂಗ್ರೆಸ್ ನೋಡಿ, ಒಂದ್ ಏನ್ ಮಾಡ್ತಾರೆ ಅಂದ್ರೆ ಮುಖ್ಯಮಂತ್ರಿ ಈಗ ಶಿವಕುಮಾರ್ ತಾಯಿಯವರು ಮಾತಾಡಿದ ಬಗ್ಗೆ ಹೇಳ್ತಾ ಇದ್ರಿ ನೀವು, ಅವ್ರಿಗೆ ನಿಜವಾಗಿ ಎಲ್ಲ ರಾಜಕೀಯ ಪರಿಜ್ಞಾನ ಇದ್ದಿದ್ರೆ ಸಿದ್ದರಾಮಯ್ಯನವರಿಗೂ ಈ ಐಟಿ ರೇಡಿಗೂ ಸಂಬಂಧವೇ ಇಲ್ಲ ಅಂತ ಹೇಳುವಷ್ಟು ನಾಲೆಜ್ ಅವ್ರಿಗೆ ಇರ್ಬೇಕಿತ್ತಲ್ಲ. ಗೊತ್ತಿಲ್ಲ ಅವ್ರಿಗೆ, ಅದಕ್ಕಾಗಿ ಹೇಳಿದ್ದಾರೆ.
ಸಿದ್ದರಾಮಯ್ಯನೂ ಮಾಡಿಸಿರ್ಬೇಕು ಮಾಡಿಸಿರ್ಬೋದು ಅಂತ ಅವ್ರ ಮನಸ್ಸಲ್ಲಿ ಆತರ ತಿಳ್ಕೊಂಡಿರ್ಬೋದು. ಯಾರು ಮಾಡೋದು ಅಂತ ಅವ್ರು ಗೊತ್ತಿಲ್ಲ ಅವರಿಗೆ. ಅವ್ರೇನ್ ಎಲ್ಲ ಸೇರ್ಕೊಂಡು ನನ್ನ ಮಗನಿಗೆ ಏನೋ ಮಾಡ್ಲಿಕ್ಕೆ ಹೊರಟಿದ್ದಾರೆ, ನನ್ನ ಮಗ ಮುಖ್ಯಮಂತ್ರಿ ಆಗ ಸಹಿಸಕ್ಕಾಗಲ್ಲ ಹಿಂಗ್ ಮಾಡ್ತಾ ಇದಾರೆ, ಈ ಅಪ್ಪಂದು ಕೈವಾಡ ಅಂತ ಹೇಳಿದ್ದಾರೆ ಅವರು ಸತಾ ಅವರೇ ಹೇಳಿರೋದು. ಸರ್ ಈಗ ಈಗ ಕಾಂಗ್ರೆಸ್ ಬಿಜೆಪಿ ಎರಡು ಜೋಡಿ ಜೋಡಿ ಲೆಕ್ಕಾಚಾರದಲ್ಲೇ ಇದೆ ರಮೇಶ್ ಬಾಬು ಸರ್, ಜೆ ಡಿ ಎಸ್ ನಲ್ಲಿ ಏನ್ ಜೋಡಿಗಳಿದೆ? ಇದೆಯಲ್ಲ ಕುಮಾರಸ್ವಾಮಿ ಅವರು ದೇವೇಗೌಡರ ಜೋಡಿ ಇದೆಯಲ್ಲ, ಈ ಕಾಂಬಿನೇಷನ್ ಅಲ್ಲಿ ನಮ್ಮಲ್ಲಿ ಹೇಳ್ರಿ ಜೋಡಿ ಪ್ರಶ್ನೆ ಬರೋದಿಲ್ಲ. ಕುಮಾರಸ್ವಾಮಿ ಅವರು ಈಸ್ ದ ಅಲ್ಟಿಮೇಟ್ ಲೀಡರ್, ಅವ್ರ ನಾಯಕತ್ವದಲ್ಲಿ ಹೋಗಂತದ್ದು. ಬಟ್ ಕಳೆದ ಐದು ಪವರ್ ಸ್ಟಾರ್ ಜೆ ಡಿ ಎಸ್ ನಲ್ಲಿ ಕುಮಾರಸ್ವಾಮಿ ಅವರು, ಎಸ್ ಅವರೇ ಎಲ್ಲವೂ ಅವರೇ. ಈಗ ಹೊಸ ಸ್ಟಾರ್ ಬಿಜೆಪಿಯಲ್ಲಿ ಸ್ಟಾರ್ಸ್ ಗಳಿದ್ದಾರೆ, ಯಾರು ಒಬ್ಬರು ಸ್ಟಾರ್ ಇಲ್ಲ ಅಲ್ಲಿ, ಸ್ಟಾರ್ಸ್ ಗಳಿದ್ದಾರೆ ಕರ್ನಾಟಕದಲ್ಲಿ. ಕಳೆದ ಐದು ದಿನಗಳಿಂದ ಗುಜರಾತಿನ ರಾಜ್ಯಸಭಾ ಚುನಾವಣೆಗೆ ಕಾಂಗ್ರೆಸ್ಸು ಮತ್ತು ಬಿಜೆಪಿ ಎರಡೂ ಸಹ ನಮ್ಮ ರಾಜ್ಯವನ್ನು ಬಳಕೆ ಮಾಡ್ಕೊಳ್ತಾ ಇರ್ತಕ್ಕಂಥ ಸತ್ಯವನ್ನು ಎಲ್ಲ ಜನ ನೋಡ್ತಾ ಇದ್ದಾರೆ. ನಮಗೆ ಅಹಮದ್ ಪಟೇಲ್ ರಾಜ್ಯಸಭಾ ಆಗ್ತಾರೋ ಗೆಲ್ತಾರೋ ಸೋತಾರೋ ಅದೆಲ್ಲ ಪ್ರಶ್ನೆ. ಇವತ್ತು ಸಂಪೂರ್ಣವಾದಂಥ ರೈತರ ಸಾಲ ಕರ್ನಾಟಕದಲ್ಲಿ ಮನ್ನಾ ಆಗಿಲ್ಲ. ಆಡಳಿತ ಯಂತ್ರ ಒಂದು ಹಾಲ್ಟ್ ನಿಲ್ಲುವಂಥ ಒಂದು ಪರಿಸ್ಥಿತಿಗೆ ಬಂದಿದೆ, ಅಂದರೆ ಸ್ಥಗಿತ ಆಗಿದೆ. ಇಡೀ ರಾಜ್ಯದಲ್ಲಿ ಆಡಳಿತ ಯಂತ್ರ ಸ್ಥಗಿತ ಆಗಿದೆ. ಇವತ್ತು ಡಿ ಕೆ ಶಿವಕುಮಾರ್ ರೈಡು ಮತ್ತೊಂದು ಆರೋಪಗಳು ಮಾಡಿಕೊಂಡು ಇವರು ಅಲ್ಲಿ ಗುಜರಾತ್ ಎಮ್ ಎಲ್ ಎಗಳು ಕರ್ಕೊಂಬಂದು ಅದನ್ನು ಇಟ್ಕೊಂಡು ಇಲ್ಲಿ ಇವತ್ತಿನವರೆಗೂ ಸಹ ಕಾವೇರಿ ವಿವಾದ ಇವತ್ತು ಸುಪ್ರೀಂ ಕೋರ್ಟಲ್ಲಿ ಆರ್ಗ್ಯುಮೆಂಟ್ ಆಗ್ತಾ ಇದೆ. ಕುಡಿಯೋ ನೀರಿನ ಸಮಸ್ಯೆ ಇದೆ, ಹಾಹಾಕಾರ ಇದೆ, ಬರಗಾಲ ಮುಂದುವರಿತಾ ಇದೆ. ಅದ್ರ ಬಗ್ಗೆ ರಾಜ್ಯ ಸರ್ಕಾರ ಒಂದು ವ್ಯವಸ್ಥಿತವಾದಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಎರಡನೇದು ತಮಿಳುನಾಡಿನ ಶಾಸಕರು ಹೋಗಿ ಅದನ್ನು ವಾದ ಪ್ರತಿವಾದವನ್ನು ಕೇಳಿಸ್ಕೊಳ್ತಾ ಇದಾರೆ ಸರ್. ಇಲ್ಲ ನಮ್ಮ ಶಾಸಕರು ಇಲ್ಲಿ ಕೂತ್ಕೊಂಡು ಗುಜರಾತ್ ಚುನಾವಣೆ ಮಾಡ್ತಾವ್ರೆ, ಗುಜರಾತ್ ಚುನಾವಣೆ ಮಾಡ್ತಾ ಇದ್ರೆ ಲಿಂಗಾಯತ ಧರ್ಮಕ್ಕೆ ಪ್ರಾಶಸ್ತ್ಯತೆಯನ್ನ ಕೊಡಿಸ್ಬೇಕು, ಅದು ನಮ್ಮ ಸರ್ಕಾರದಿಂದಲೇ ಆಗಬೇಕು ಅಂತ ಹೇಳಿ ಪಣ ಇಟ್ಕೊಂಡಿದ್ದಾರೆ. ಆರನೇ ವೇತನ ಆಯೋಗದ್ದು ಇದುವರೆಗೂ ಸಹ ಕಮಿಟಿ ಮಾಡಿದ್ದಾರೆ, ಸಂಪೂರ್ಣವಾಗಿ ನೌಕರರಿಗೆ ಪರಿಹಾರ ಕೊಡುವಂತ ಕೆಲಸ ಆಗ್ತಾ ಇಲ್ಲ. ಆಲ್ಮೋಸ್ಟ್ ಏನು ಹಣ ಬಿಡುಗಡೆ ಆಗಿದೆ ಇಲಾಖೆಗಳಿಗೆ, ಬಹಳಷ್ಟು ಕಡೆ ಇವತ್ತು ಸ್ಕೂಲ್ ಟೀಚರ್ಸ್ಗೆ ಸಂಬಳಗಳಾಗ್ತಾ ಇಲ್ಲ, ಕಾಲೇಜ್ ಲೆಕ್ಚರ್ಸ್ಗೆ ಸಂಬಳಗಳಾಗ್ತಾ ಇಲ್ಲ, ರೈತರ ಪರಿಹಾರ ಕೊಟ್ಟಿಲ್ಲ, ಎಜುಕೇಷನ್ ಆಗಿಲ್ಲ, ಎಜುಕೇಷನ್ ಪಾಲಿಸಿ ಸರಿಯಾಗಿ ನಡೀತಾ ಇಲ್ಲ. ಸನ್ಮಾನ್ಯ ರಾಯರೆಡ್ಡಿರವರು ಈ ಅತಿಥಿ ಉಪನ್ಯಾಸಕರ ಸಮಸ್ಯೆನ ಇವತ್ತಿನವರೆಗೂ ಬಗೆಹರಿಸಲು ಸಾಧ್ಯ ಆಗಿಲ್ಲ. ಅದರಿಂದ ವೋಟ್ ಸಿಗುತ್ತಾ ಸರ್? ಅದನ್ನೇ ನಾನು ಸನ್ಮಾನ್ಯ ಅಸ್ನಬ್ಬರ್ ಪಾಪ ಅವರು ಅಸಹಾಯಕರಿದ್ದಾರೆ, ಅವ್ರ ಸಲಹೆ ಕೇಳುವಂತ ಸ್ಥಿತಿನಲ್ಲಿ ಪಕ್ಷ ಅಥವಾ ಸರ್ಕಾರ ಇಲ್ಲ. ವೈಯಕ್ತಿಕ ಅವ್ರ ಬಗ್ಗೆ ಗೌರವ ಇದೆ, ಅವರ ಸಲಹೆಯನ್ನು ಸ್ವೀಕಾರ ಮಾಡೋ ಸ್ಥಿತಿನಲ್ಲಿ ಕಾಂಗ್ರೆಸ್ ಪಕ್ಷ ಆಗ್ಲಿ ಸರ್ಕಾರ ಆಗ್ಲಿ ಇಲ್ಲ. ಅದನ್ನ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಹಿರಿಯ ನಾಯಕರುಗಳು ಯಾವ ಸಲಹೆಗಳನ್ನು ಪಡೆಯುವುದಿಲ್ಲ. ಈಗ ಅವ್ರ ಸಲಹೆ ಕೇಳೋದಾದ್ರೆ ಅವ್ರು ಏನ್ ಮಾಡ್ಬೇಕು ಹೇಳಿದ್ರು? ಈ ಮಾತಾಡ್ತಾ ಹೇಳಿದ್ರು ಬೆಳಿಗ್ಗೆ ಪರಮೇಶ್ವರ್ ರಾಜೀನಾಮೆ ಕೊಡ್ಬೇಕು, ಡಿ ಕೆ ಶಿವಕುಮಾರ್ ಕೆ ಪಿ ಸಿ ಅಧ್ಯಕ್ಷ ಮಾಡ್ಬೇಕು. ಅವ್ರು ಹೇಳಿದ್ ನಂದಲ್ಲ ಇದು, ಆಗತ್ತಾ ಅದು? ಅವ್ರು ಹೇಳ್ತಾರೆ ನನ್ನ ಆಸೆ ಲೆಕ್ಕಾಚಾರದಲ್ಲಿ ನೋಡಿದ್ರೆ ಅವೆಲ್ಲ ಮಾಡ್ತಾ ಇದ್ರೆ ವೋಟ್ಗಳು ಆಗತ್ತ ರಮೇಶ್ ಬಾಬು? ಅಲ್ಲ ಈಗ ಚುನಾವಣೆ ಸಮಯ, ಏನಿದ್ರು ಕೂಡ ಓಟು ಓಟಿಗೋಸ್ಕರ ಓಟಿಂದು ಓಟಿಂದು ಅಲ್ಲಿ ಬರಗಾಲ. ನಾನಂತೂ ಅಡ್ಡ ಬಂದಿಲ್ಲ ಬರಗಾಲದ್ದು ಇವತ್ತಿನವರೆಗೂ ಸಮಸ್ಯೆ ಬಗೆಹರಿದಿಲ್ಲ. ಇವತ್ತು ಸಹ ತುಮಕೂರು ಜಿಲ್ಲೆನಲ್ಲಿ ಕೆಡಿಪಿ ಮೀಟಿಂಗ್ ಮುಗಿಸ್ಕೊಂಡ್ ಬರ್ತಾ ಇದೀವಿ. ಕುಡಿಯೋ ನೀರಿಗೆ ಇವತ್ತು ಏನೇನೋ ಬಾಕಿ, ಅವ್ರಿಗೆ ಬೋರ್ ಹಾಕಿದಂಥವ್ರಿಗೆ ಮತ್ತವ್ರಿಗೆ ಹಣ ಪಾವತಿ ಆಗಿಲ್ಲ. ಇದು ಎಲ್ಲ ಜಿಲ್ಲೆಗಳಲ್ಲಿದೆ, ಕುಡಿಯೋ ನೀರಿನ ಸಮಸ್ಯೆ ಎಲ್ಲ ಇಡೀ ರಾಜ್ಯದಲ್ಲಿದೆ. ಸುಮಾರು 160 ತಾಲೂಕಲ್ಲಿ ಬರಗಾಲ ಮುಂದುವರೆದಿದೆ. ಅವರು ಸೆಂಟ್ರಲ್ ಗೌರ್ಮೆಂಟ್ ಗೈಡ್ಲೈನ್ಸ್ ಪ್ರಕಾರ 36 ತಾಲೂಕು 37 ತಾಲೂಕು ಕೊಡ್ತಾರೆ ಅವ್ರು ಸೆಂಟ್ರಲ್ ಗೌರ್ಮೆಂಟ್ನವರು. ರಾಜ್ಯ ಸರ್ಕಾರದ ವರದಿ ಪ್ರಕಾರ 160 ತಾಲೂಕಲ್ಲಿ ಇವತ್ತು ಸಹ ಬರಗಾಲ ಮುಂದುವರಿತಾ ಇದೆ. ಈ ಕೆಲಸ ಇವತ್ತು ಸಮರೋಪಾದಿಯಲ್ಲಿ ಕೆಲಸ ಆಗಬೇಕು ಬಿಟ್ಟರೆ ಜನಕ್ಕೆ ಗುಳೆ ಹೋಗ್ತಾ ಇದ್ದಾರೆ, ಕೆಲಸ ಸಿಗ್ತಾ ಇಲ್ಲ. ಅಲ್ಲಿ ಕೆಲಸ ಮಾಡಿದಂಥ ನರೇಗಾದಲ್ಲಿ ಮತ್ತೊಂದು ಕೆಲಸ ಮಾಡಿದವರಿಗೆ ಹಣ ಪಾವತಿ ಆಗ್ತಾ ಇಲ್ಲ. ಇವೆಲ್ಲ ಸಮಸ್ಯೆಗಳನ್ನ ಬಿಟ್ಟು ಗುಜರಾತ್ ರಾಜ್ಯಸಭಾ ಚುನಾವಣೆ ಇಟ್ಕೊಂಡು ಎರಡು ಪಕ್ಷಗಳು ಕಿತ್ತಾಡ್ಕೊಂಡು ಕೂತ್ಕೊಂಡ್ರೆ ನಾವ್ ಎಲ್ಲಿ ಹೋಗ್ಬಿಡ್ತಾ ಇದೀವಿ? ನಮ್ಮ ರಾಜ್ಯ ಯಾವ ಕರ್ನಾಟಕದಲ್ಲಿ ಏನ್ ತಂದಿಲ್ಲಪ್ಪ? ಈಗ ಕರ್ನಾಟಕದಲ್ಲಿ ನಾವು ಗುಜರಾತ್ ಅಂತ ಏನು ತಂದಿಲ್ಲ, ಇವರೇ ಇಟ್ಕೊಂಡಾರ ಗುಜರಾತ್ ಅಂತ. ಸ್ವಾಮಿ ಗೋಪಾಲಕೃಷ್ಣ ಕೊಡಿ, ರಮೇಶ್ ಅವರ ಸರ್ಕಾರವು ಇತ್ತು, ಗೋಪಾಲಕೃಷ್ಣ ಸ್ವಲ್ಪ ಕೊಟ್ಟಿಲ್ಲ. ನೀವೇನ್ ಮಾಡ್ತಾ ಇದ್ರಿ ಗುಜರಾತ್ ನಲ್ಲಿ ಕೂತ್ಕೊಂಡು ಅಲ್ಲಿರುವಂತ ಶಾಸಕರನ್ನ ನೀವು ಸರ್ಕಾರ ನಡೆಸುವ ಬದಲಾಗಿ ಅಲ್ಲಿ ದೊಡ್ಡದಾಗಿ ಪ್ರವಾಹ ಬಂದಿದೆ, ಜನ ತತ್ತರಿಸ್ತಾ ಇದ್ದಾರೆ. ಕಾಂಗ್ರೆಸ್ ನ ಶಾಸಕರನ್ನ ಬಿಜೆಪಿಗೆ ಸೆಳೆಯುವಂತ ನೋಡ್ತಾ ಇದ್ರೆ, ನೀವು ಅಲ್ಲಿ ಮಾಡ್ತಾ ಇದ್ರೆ ಅವ್ರು ಇಲ್ಲಿ ಮಾಡ್ತಾ ಇದ್ರೆ ಅಷ್ಟೇ. ಇಬ್ಬರಿಗೂ ಏನ್ ಡಿಫ್ರೆನ್ಸ್ ಇದೆ ನಿಮಗೆ? ಇದು ಒಳ್ಳೆ ಕಥೆ ಆಯ್ತು. ಅಲ್ಲೇ ಇದ್ದಾರೆ, ಎಲ್ಲಿದ್ದಾರೆ?
ಬಯಸಿದ ಶಾಸಕರನ್ನ ಸೆಳ್ಕೊಳ್ಳುವಂತಿದೆ ಒಳ್ಳೆ ಕಥೆ ಅದು ಪ್ರಜಾಪ್ರಭುತ್ವದಲ್ಲಿ ನಮಗೆ ತಪ್ಪಲ್ಲ ನಾವು ಕೇಳ್ತೀವ್ರಿ ನಾವು ಕೇಳೋ ಹಕ್ಕಿದೆ ಅದಕ್ಕೆ ಇಲ್ಲಿ ಆಪರೇಷನ್ ಕಮಲ ಮಾಡಿದ್ರು ಜನ ಉತ್ತರ ಕೊಟ್ರು ಕೊಡ್ತಾರೆ ಗುಜರಾತ್ನಲ್ಲಿ ಅವರಿಬ್ರು ಮಾತಾಡಿ ಮಾತಾಡಿ ಅಲ್ಲ ಇದು ಈಗ ರಮೇಶ್ ಅವರು ಒಂದು ರಮೇಶ್ ಬಾಬು ಒಂದು ಮಾತು ಹೇಳಿದ್ರಾಗ್ಲಿ ಆ ಸಮಸ್ಯೆ ಇದೆ ಈ ಸಮಸ್ಯೆ ಇದೆ ಹೀಗಾಗ್ತಿದೆ ಹಾಗಾಗ್ತಿದೆ ಕಾವೇರಿ ನೀರು ಅರೆ ಎತ್ತರು ಇತ್ತು ಅಂತ ಇವ್ರ ಸರ್ಕಾರ ಇತ್ತು ಏನೇನ್ ಮಾಡಿದ್ರು ಸ್ವಾಮಿ ಏನ್ ಸಮಸ್ಯೆ ಇರ್ಲಿಲ್ವಾಗ ಎಲ್ಲ ಸಾಲ್ವ್ ಮಾಡಿಬಿಟ್ಟಿದ್ರೆ ನೀವು ಇದು ಪಲಾಯನವಾದ ಅಂತ ಹೇಳಿದಾಗ ಪಲಾಯನವಾದ ಸಂಕೇತ ಸರ್ಕಾರ ನಡೆಸ್ತಾ ಇರೋದು ಅವರು ಸತ್ಯ ಘಟನೆ ಬಗ್ಗೆ ಹೇಳ್ತಾ ಇದ್ದೀನಿ ಬಸವಲಿಂಗಪ್ಪನವರದು ಇದ್ದಾಗ ಆಗಿದ್ದಂತ ಒಂದು ಘಟನೆ ಇದು ಅವ್ರ ಹತ್ರ ಒಬ್ರು ಶಾಸಕರು ಹೋಗಿದ್ರು ಸರ್ ಎಲೆಕ್ಷನ್ ಹತ್ರ ಬರ್ತಾ ಇದೆ ಸರ್ ನಂಗೆ ಟಿಕೆಟ್ ಹೌದಪ್ಪ ಏನೆಲ್ಲ ಮಾಡಿದೀಯಾ ಸರ್ ಅಲ್ಲಿ ಅಷ್ಟು ರಸ್ತೆ ಮಾಡಿಸಿದೀನಿ ಇಲ್ಲಿ ಇಷ್ಟು ಮಾಡಿದೀನಿ ಅಷ್ಟು ಸ್ಕೂಲು ಕುಡಿಯೋ ನೀರು ಎಲ್ಲ ಮಾಡಿದೀನಿ ಅಂತ ಹೇಳಿದ್ರು ಹೌದಪ್ಪ ಹಾಗೆ ಸೋಲ್ತಿ ಹೋಗು ಈಗ ವೀರಪ್ಪ ಮೊಯ್ಲಿಯವರ ಕಾಲದಲ್ಲಿ ಆದಷ್ಟು ಜನಪ್ರಿಯ ನಾವು ಮಾಡಿದಕ್ಕೆ ನಮ್ಗೆ ಜನ ಪಾಠ ಕಲಿಸಿ ಅದಲ್ಲ ನನ್ನ ಪ್ರಶ್ನೆ ನಾವು ನಮ್ಮದ್ ಕಲಿದ್ದ ನಾವು ಕೆಲಸ ಮಾಡಿದೀವಿ ಸರ್ಕಾರ ನಿಮ್ದಿದೆ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಎಸ್ ಎಲ್ಲಾ ಪಕ್ಷದಿಂದಲೂ ಕೂಡ ಡಿ ಕೆ ಶಿವಕುಮಾರ್ ಅವರು ಪವರ್ ಸ್ಟಾರ್ ಕಾಂಗ್ರೆಸ್ ಗೆ ಆಗ್ತಾರೆ ಆದ್ರೆ ಬೇರೆ ಪಕ್ಷಗಳಲ್ಲಿ ಯಾರ್ಯಾರ ಸ್ಟಾರ್ ಗಳಾಗ್ತಾರೋ ಗೊತ್ತಿಲ್ಲ ಬಿಜೆಪಿ ಅಂತೂ ಎಲ್ಲರೂ ಸ್ಟಾರೇ ಇದ್ದಾರೆ ಅದ್ರಲ್ಲಿ ಒಬ್ಬರು ಸ್ಟಾರ್ ಯಾರು ಬರ್ತಾರೆ ಗೊತ್ತಿಲ್ಲ ನೋಡೋಣ ಏನಾಗುತ್ತೆ ಇವತ್ತು ರಿಪಬ್ಲಿಕ್ ಟಿವಿ